ಅಡಿಗರ ಭೂಮಿ ಗೀತ ಅನ್ನುವ ಬಹಳ ದೊಡ್ಡ ಕವಿತೆ ಇದು ಕೂಡ ಒಂದು ಎರಡು ಮೂರು ನಾಲ್ಕು ಭಾಗಗಳಲ್ಲಿದೆ ಪ್ರಾರಂಭದಲ್ಲೇನೋ ಹುಟ್ಟು ಅನ್ನುವ ಒಂದು ಶೀರ್ಷಿಕೆಯನ್ನು ಕೊಡ್ತಾರೆ ಆಮೇಲೆ ಎಳೆಹರೆಯ ಅನ್ನುವ ಸೈಡ್ ಹೆಡಿಂಗ್ ಥರ ಈ ಪತ್ರಿಕೆಯಲ್ಲಿ ಪ್ರಿಂಟ್ ಆಗಿದೆ ವಾಸ್ತವವಾಗಿ ಪುಸ್ತಕದಲ್ಲಿ ಇಲ್ಲ ಅಂತ ನನಗನ್ಸುತ್ತೆ ಆಮೇಲೆ ಸೈಡ್ ಹೆಡಿಂಗ್ಸ್ ಇಲ್ಲ ಭಾಗಗಳು ಮಾತ್ರ ಇವೆ ಅಂತ ಭೂಮಿಯನ್ನು ವಿಭಿನ್ನವಾಗಿ ನೋಡುವ ದೃಷ್ಟಿಕೋನ ಅಂತ ಹೇಳಿ ವಾಸ್ತವವಾಗಿ ವಿಮರ್ಶಕರು ಇದನ್ನು ಕರೆದಿದ್ದಾರೆ ಅಡಿಗರ ಮಹತ್ವದ ಕವಿತೆಗಳಲ್ಲಿ ಇದು ಒಂದು ಅದರಿಂದ ಮೊದಲು ಭಾಗ ಒಂದು ಅನ್ನೋದನ್ನು ಓದ್ಬಿಡ್ತೇನೆ ಭಾಗ ಒಂದು ಸಾಕಷ್ಟು ದೊಡ್ಡದಾಗಿದೆ ಅದರಿಂದ ಅದನ್ನು ಮತ್ತೆ ನಾವೇ ಮೂರು ಭಾಗ ಮಾಡ್ಕೋಬೇಕಾಗುತ್ತೆ ಹುಟ್ಟು ಮಲೆಗಟ್ಟ ಸೋಪಾನ ಕೆಳಪಟ್ಟಿಯಲ್ಲಿ ಉರುಳು ಮುರೇ ಉರುಳು ಕಡಲ ಕುದಿತದ ಎಣ್ಣೆ ಕೊಪ್ಪರಿಗೆಗೆ ತೆಂಗುಗರಿಗಳ ಬೀಸಿ ಕೈಚಾಚಿ ಕರೆದಳು ಅಡಿಕೆ ಗೊನೆ ಗಿಲಕ್ಕಿ ಹಿಡಿದಾಡಿಸಿದಳು ಕಬ್ಬಿನಾಲೆಯ ತಿರುಪಿನಲ್ಲಿ ಕುಳಿತರೆದಳು ಅಜಸ್ರಧಾರೆಯ ಕರುಳ ತುಡಿತವನ್ನು ಭತ್ತ ಗೋಧುವೆ ರಾಗಿ ಜೋಳ ಮೊರ ಮೊರ ಮೌರಿಯಲ್ಲಿ ಮಾಂಸದ ಹಾಡನ್ನು ಊಡಿಸಿದಳು ಗಂಟೆ ಗೊರಂಟೆ ಜಾಜಿ ಮಂದಾರ ಮಲ್ಲಿಗೆಯ ಗಂಧಕಿರಿ ಶಿಖರದಲ್ಲಿ ಮಲಗಿಸಿದಳು ಹಕ್ಕಿಗೊರಳಿಂದುಗುವ ತುಂಬಿ ಮರ್ಮರ ಮೊರೆವ ಜಾಮೂನು ನಾದದಲ್ಲಿ ಜಾಲಿಸಿದಳು ಆಕಾಶದಲ್ಲಿ ಮೋಡದ ವಿಶ್ವರೂಪಕ್ಕೆ ಕೆಳಗೆ ಜೀವಜ್ಯೋತಿ ಕೂಡಿಸಿದಳು ಹುಟ್ಟು ಭೂಮಿಯ ಹುಟ್ಟು ಅಂತ ತೆಗೆದುಕೊಳ್ಬಾರ್ದು ಹಾಗಂದರೆ ಕಷ್ಟ ಆಗುತ್ತೆ ಇವಳು ಭೂಮಿ ನಮ್ಮ ಹುಟ್ಟು ಮನುಷ್ಯನ ಹುಟ್ಟು ಹೇಗೆ ಮಲೆ ಘಟ್ಟ ಸೋಪಾನ ಕೆಳಪಟ್ಟಿ ಎರಡು ಇದೆ ಇವಳಿಗೆ ಮಲೆ ಘಟ್ಟ ಎರಡು ಒಂದೇ ಮಲೆ ಅಂದರೆ ಬೆಟ್ಟ ಗಟ್ಟ ಸಾಲು ಅಂತ ಕರೀತಾರೆ ಆಮೇಲೆ ಸೋಪಾನ ಮೆಟ್ಟಿಲುಗಳು ಕೆಳಪಟ್ಟಿ ಅದ್ರ ಕೆಳಗಡೆ ಆ ಕಡೆಗೆ ಸಾಮಾನ್ಯ ಸಹ್ಯಾದ್ರಿ ಶ್ರೇಣಿಯನ್ನು ಕುರಿತು ಹೇಳ್ತಾರೆ ಅಂತ ಹೇಳ್ತಾರೆ ಅದರ ಆ ಕಡೆಗೆ ಕರಾವಳಿ ಆ ಭಾಗ ಎಷ್ಟು ಉರುಳು ಮುರೇ ಉರುಳು ಕಡಲ ಕುದಿತದ ಎಣ್ಣೆ ಕೊಪ್ಪರಿಗೆಗೆ ಆ ಬೆಟ್ಟದ ಮೇಲೆ ನಿಂತ್ಕೊಂಡು ಮೂರು ಸಲ ಉರುಳ್ಬಿಟ್ರೆ ಸಾಕು ಸಮುದ್ರದೊಳಗೆ ಹೋಗಿಬಿಟ್ಬಿಡ್ತೀವಿ ಕಡಲೊಳಕ್ಕೆ ನಾವು ಸಮುದ್ರದ ನೀರು ಉಪ್ಪು ಅಂತ ಗೊತ್ತು ಅದು ಬಿಸಿ ಇದೆ ಅಂತ ನಾವು ಅನ್ಕೊಂಡಿಲ್ಲ ತಣ್ಣಗಿದೆ ಇದು ನೀರು ಆದರೆ ಇವ್ರು ಹೇಳ್ತಾರೆ ಕಡಲ ಕುದಿತದ ಎಣ್ಣೆ ಕೊಪ್ಪರಿಗೆದೇನೋ ಯಮಲೋಕದಲ್ಲಿ ಕೊಪ್ಪರಿಗೆನಲ್ಲಿ ಎಣ್ಣೆ ಕಾಯಿಸ್ತಿರ್ತಾರೆ ಅಲ್ಲೆಲ್ಲ ಶಿಕ್ಷೆ ಕೊಡ್ತಾರೆ ಅಂತ ಹೇಳ್ತಾರಲ್ಲ ಆ ಥರದ ಎಣ್ಣೆ ಕೊಪ್ಪರಿಗೆ ಥರ ಕುದಿತಾ ಇದೆ ಕಡಲು ಅದರೊಳಗೆ ಬೀಳ್ತೀವಿ ಆಹಾ ಅಷ್ಟೇ ಅಂತ ಹೇಳಿ ತೆಂಗು ಮಲೆ ಇನ್ನೂ ಏನೇನು ತೆಂಗುಗರಿಗಳ ಬಿಸಿ ಕೈ ಚಾಚಿ ಕರೆದಳು ಕರಾವಳಿನಲ್ಲಿ ತೆಂಗನ್ನು ಜಾಸ್ತಿ ಬೆಳೀತಾರೆ ನೀರು ಸಿಗುತ್ತೆ ಅಂತ ಅದು ತೆಂಗುಗರಿಗಳನ್ನು ಕೈ ಚಾಚಿ ಕರೀತಾಳೆ ಅಡಿಕೆ ಗೊನೆ ಗಿಲಕ್ಕಿ ಹಿಡಿದಾಡಿಸಿದಳು ಮಗು ಅಲ್ವಾ ಇದು ಇನ್ನು ಹುಟ್ಟು ಗಿಲಕಿ ಆಡಿಸ್ತಾರಲ್ಲ ಮಗುಗೆ ಥರ ಅಡಿಕೆ ಗೊನೆ ತೆಂಗಿನ ಮರ ಥರನೇ ಅಡಿಕೆ ಮರನೂ ಅಷ್ಟು ಎತ್ತರ ಇರುತ್ತೆ ತೆಂಗಿನ ಮರದಷ್ಟು ವಿಶಾಲವಾಗಿ ಹರಡ್ಕೊಳ್ಳಲ್ಲ ಪುಟ್ಟದಾಗಿರುತ್ತೆ ಅದಕ್ಕೆ ಅದನ್ನು ಗಿಲಕಿ ಇದ್ದಾಗಿದೆ ಅಂತಾರೆ ಕಬ್ಬಿನಾಲೆಯ ತಿರುಪಿನಲ್ಲಿ ಕುಳಿತು ಅರೆದಳು ಆಲೆಮನೆ ಅಂತಾರೆ ಬೆಲ್ಲ ತಯಾರು ಮಾಡೋ ಜಾಗ ಕಬ್ಬಿನ ರಸದಿಂದ ಬೆಲ್ಲ ತಯಾರು ಮಾಡೋ ಜಾಗನ ಆಲೆಮನೆ ಅಂತಾರೆ ಇದು ಕಬ್ಬಿನ ರಸದಿಂದ ಬೆಲ್ಲ ಮಾಡ್ತಾರೆ ಸಕ್ಕರೆ ಮಾಡ್ತಾರೆ ಗೊತ್ತಲ್ಲ ಅಲ್ಲಿ ತಿರುಪಿ ಆಲೆ ತಿರುಗುತ್ತಲ್ಲ ಎತ್ತುಗಳು ತಿರುಗಿ ಮಾಡ್ತವಲ್ಲ ಅದನ್ನು ಅಲ್ಲಿ ಅಜಸ್ರ ದಾರಿಯ ಕರುಳ ತುಡಿತವನ್ನು ಅಜಸ್ರ ಅಂದರೆ ನೀರು ಅಂತ ಒಂದರ್ಥ ಹಾಲು ಅಂತ ಒಂದರ್ಥ ಇಲ್ಲಿ ಇದು ತಾಯಿ ಥರ ಭೂಮಿ ತಾಯಿ ಅಂತ ನಾವು ಭಾವಿಸ್ತೀವಲ್ಲ ಕರುಳ ತುಡಿತ ಅನ್ನೋ ಪದ ಬೇರೆ ಇದೆಯಲ್ಲ ಅದರಿಂದ ಮಗುವಿಗೆ ಹಾಲುಡಿಸುವ ಪ್ರಕ್ರಿಯೆ ಆಮೇಲೆ ಭತ್ತ ಓದುವೆ ರಾಗಿ ಜೋಳ ಮೊರ ಮೊರ ಮೌರಿಯಲ್ಲಿ ಅಂತ ಮೌರಿ ಅನ್ನೋದಕ್ಕೂ ಕೂಡ ಈ ಮೊರ ಅಂತ ಪದ ಬಂದಿರೋದ್ರಿಂದ ಕೇರೋದಿದೆಯಲ್ಲ ಮೊರ ತೆಗೆದು ತುಂಬೋದು ಸುರಿಯೋದು ಇತ್ಯಾದಿ ಪ್ರಕ್ರಿಯೆಗಳಿಗೆ ಹೋಲಿಸ್ಬೋದು ಮಾಂಸದ ಹಾಡು ಅಂತಂದರೆ ಮತ್ತೆ ಹಾಲು ಅಂತ ಮಾಂಸದ ಹಾಡು ಅಂತ ಅಂದರೆ ತಾಯಿ ಎದೆ ಹಾಲನ್ನು ಮಗುವಿಗೆ ಕುಡಿಸುವ ಪ್ರಕ್ರಿಯೆಗೆ ಹೀಗೂ ಬರೀಬಹುದೇ ಅಂತನ್ನುವ ಹೊಸ ಪರಿಕಲ್ಪನೆಯನ್ನು ಅವರು ತಂದುಕೊಟ್ರು ಆಮೇಲೆ ಗಂಟೆ ಗೋರಂಟಿ ಜಾಜಿ ಮಂದಾರ ಮಲ್ಲಿಗೆ ಎಲ್ಲ ಹೂಗಳು ಗಂಟೆ ಹೂವು ಗೋರಂಟಿ ಹೂವು ಜಾಜಿ ಹೂವು
ಸಾಮಾನ್ಯ ಮಲ್ಲಿಗೆಗೆ ಮಂದಾರ ಅಂತಾರೆ. ಗಂಧಗಿರಿ ಶಿಖರದಲ್ಲಿ ಮಲಗಿಸಿದಳು, ಮಗುನ ತಗೊಂಡೋಗಿ ಆಮೇಲೆ ಸುವಾಸನೆಯ ಶಿಖರದ ಮೇಲೆ ಮಲಗಿಸ್ಬಿಟ್ಲು. ಹಕ್ಕಿ ಕೊರಳಿಂದ ಉಗುವ, ಹಕ್ಕಿಯ ಕೊರಳಿನಿಂದ ಹೊರಹೊಮ್ಮುವ, ತುಂಬಿ ಮರ್ಮರ ಮೊರೆವ, ದುಂಬಿಗಳ ಮರ್ಮರ ಶಬ್ದ ಇದೆಯಲ್ಲ ಅದು ಜಾಮೂನು ನಾದ. ನಾದ ಅನ್ನೋದು ಮುಖ್ಯಲಿ, ನಾದ ಅಂದರೆ ಸಂಗೀತ, ಒಳ್ಳೆ ತೊಟ್ಲು ಲಾಲಿ ಹಾಡ್ದಾಗಿದೆ. ಹೇಗೆ ಅಂದರೆ ಜಾಮೂನು ಎಷ್ಟು ಸಿಹಿಯಾಗಿರುತ್ತೆ ಆ ಥರ ಅಂತ. ಇಲ್ಲಿ ಸಾಮಾನ್ಯವಾಗಿ ಇದಕ್ಕೂ ತುಂಬ ಅರ್ಥಗಳನ್ನು ಮಾಡ್ತಾರೆ, ಆದರೆ ನನಗೆ ಬೇರೆ ಯಾವ ರೀತಿಯಲ್ಲಿ ಅರ್ಥ ಮಾಡಿದ್ರು ಪದವಿಭಾಗ ಮಾಡೋದು ಕಷ್ಟ ಆಗ್ತಾ ಇರೋದ್ರಿಂದ ಈ ಒಂದು ಅರ್ಥವನ್ನು ಇಟ್ಕೊಂಡ್ರೂ ಸರಿ ಹೋಗ್ತದೆ ಅಂತ ನನಗನ್ಸುತ್ತೆ. ಮತ್ತು ಆಕಾಶದಲ್ಲಿ ಮೋಡದ ವಿಶ್ವರೂಪಕ್ಕೆ ಕೆಳಗೆ ಜೀವಜ್ಯೋತಿ ಕೂಡಿಸಿದಳು. ಆಕಾಶದಲ್ಲಿ ಮೋಡ ಕಾಣಿಸುತ್ತೆ, ಕೆಳಗೆ ವಿಶ್ವರೂಪ ಇದು ಕಾಣಿಸುತ್ತೆ. ಇದೆ ಮಗುವಿಗೆ ಜ್ಯೋತಿಯಂತೆ ಇವಳು ಬಂದಳು ಅಂಥೇಳಿ ಅಂತ. ಎಳೆಹರೆಯ ಅಂತ ಇನ್ನೂ ಎರಡು ಭಾಗ ಬಂದಿಲ್ಲ. ಎಳೆಹರೆಯ ಹಾಡಿಯಲ್ಲಿ ಮರಮರದ ಕೆಳಗೆ ಧೂಪದ ದಟ್ಟ ಕಾಯ ಚಿಗಿತದೊಳಗೆ ಚಿಗಿತ ಎಳೆ ಮೊಳಕೆ ನರಳು ಕೇಕೆ ಮಳೆ ಮಂತ್ರ ದಂಡ ಮುಟ್ಟಿದ ತಿಟ್ಟು ನಿಟ್ಟಿನಲ್ಲಿ ನೆಲವೆಲ್ಲ ಮೊಳೆ ಮೊಳಕೆ ಕೊನರು ಸಸಿ ಗಿಡ ಹುಲ್ಲು ತೋಟ ಗೋರಟೆಗೆ ಮೈಯೆಲ್ಲ ಕಾಮನ ಬಿಲ್ಲು ಬಿಲ್ಬು ಅಂತಿದೆ ಅಲ್ಲಿ ಬಲ್ಬು ಆಗಬೇಕು. ಈ ಪತ್ರಿಕೆ ಇದು, ಪತ್ರಿಕೆ ಹಾಳೆ ಓದ್ತಾ ಇದ್ದೀನಿ, ಆ ಪುಸ್ತಕದಲ್ಲಿ ಯಾಕೆ ಓದ್ತಾ ಇಲ್ಲ ಅಂತ ಹೇಳ್ತೀನಿ. ಬಲ್ಪು ಮಾದಕ ದೀಪ ಚೆಲ್ಲು ಗುಲ್ಲು ನಂದ ಬಟ್ಟಲನ್ನೆತ್ತಿ ತುಟುಗಿಟ್ಟು ನರ್ತಿಸಿತು ಅಂದುಗೆಯ ನಾಡಿಸುತ್ತ ಬಂದ ಭೃಂಗ ಹಿತ್ತಲ ಜಗಲಿ ಮೇಲೆ ಕುಳಿತು ದುಮ್ಮಿಕ್ಕಿದೆನು ಕೆಳಗೆ ಮತ್ತೂ ಕೆಳಗೆ ತಳಕೆ ಕುಂಗ ಹಸುರು ತೆರೆ ಅಪ್ಪಳಿಸುತ್ತಿರೆ ಮೇಲೆ ನೊರೆ ಕಾರಿ ಬೀಸುತ್ತಿರೆ ಬಿರುಗಾಳಿ ಗುಡುಗು ಮೊಳಗೆ ತಳದ ಆಣಿಮುತ್ತುಗಳ ಮತ್ತ ದೀಪ್ತಿಗೆ ಕಣ್ಣು ಕುಕ್ಕಿ ಕುರುಡಾಡಿದೆನು ಸಂಜೆವರೆಗೆ. ಅಲ್ಲಿಂದ ಮುಂದಕ್ಕೆ ಎಲ್ಲಿ ನಿಲ್ಲಿಸೋದು, ಇಲ್ಲಿ ಎಲ್ಲೂ ನಿಲ್ಲೋದೇ ಇಲ್ಲ. ಅದರಿಂದ ನಾನು ಇಲ್ಲಿಗೆ ನಿಲ್ಲಿಸ್ತೀನಿ, ಯಾಕೆ ಅಂತ ಹೇಳ್ತೀನಿ. ಈಗ ಇಲ್ಲಿವರೆಗೆ ಅರ್ಥ ಹೇಳಿಬಿಡೋಣ, ಆಮೇಲೆ ನಾವು ಎಳೆಹರಿಯ ಮಗು ಬೆಳೆದು ದೊಡ್ಡದಾಯ್ತಲ್ಲ. ಹಾಡಿ ಅಂತಂದರೆ ಕಾಡಿನ ಒಂದು ಭಾಗ ಕೇಳ್ತಾರೆ, ಬೆಟ್ಟದ ಒಂದು ಭಾಗ ಕೇಳ್ತಾರೆ, ಮನೆ ಮುಂದಿನ ಅಂಗಳ ಕೇಳ್ತಾರೆ, ಮರಮರದ ಕೆಳಗೆ ಧೂಪದ ದಟ್ಟ ಕಾಯಿ ಚಿಗಿದ ಎಳೆ ಮೊಳಕೆ. ಧೂಪದ ಮರ ಅಂತ ಧೂಪದ ಮರ ಅಂತಲೇ ಕರೀತಾರೆ. ಧೂಪ ಹಾಕ್ತಾರೆ ಆ ಮರಕ್ಕೆ ಅಂತಲ್ಲ, ಅದಕ್ಕೆ ಯಾಕೆ ಧೂಪದ ಮರ ಅಂತ ಕರೀತಾರೆ ಅಂತ ಸ್ಪಷ್ಟವಾದ ಕಾರಣ ನನಗೆ ಗೊತ್ತಿಲ್ಲ. ತುಂಬ ದೊಡ್ಡದಾಗಿ ಬೆಳೆಯುತ್ತೆ ಅಂತ, ಮತ್ತು ಧೂಪದ ಕಡ್ಡಿ ಅದರಿಂದ ತಯಾರು ಮಾಡ್ತಾರೆ ಅಂತ ಕೂಡ ಹೇಳೋಕ್ಕೆ ಸಾಧ್ಯ ಆಗೋದಿಲ್ಲ. ಧೂಪ ಎಲ್ಲ ಬೇರೆ ಪುಡಿಗಳು, ಗಂಧದ ಹುಡಿ ಇತ್ಯಾದಿಯಿಂದ ಮಾಡುವಂಥದ್ದು. ಅಲ್ಲಿ ನರಳು ಕೇಕೆ ಮಗು ಬೆಳೀತಾ ಇದೆ. ಮಳೆ ಮಂತ್ರದಂಡ ಮುಟ್ಟಿದ, ಮಳೆ ಅನ್ನುವ ಮಂತ್ರದಂಡ ಹಿಂಗೆ ಮುಟ್ಬಿಟ್ಟು ಹೊರಟೋಯ್ತಂತೆ. ತಿಟ್ಟು ನಿಟ್ಟಿನಲ್ಲಿ ನೆಲವೆಲ್ಲ ಏನಾಯಿತು ಮಳೆ ಬಂದಿದ್ದಕ್ಕೆ ಅಂದರೆ ಮೊಳೆ ಮೊಳಕೆ ಮೊಳಕೆ ಅಂದರೆ ಸರಿ, ಇದು ಮೊಳಕೆ ಹೊಡೆಯೋದು ಹೇಗಿರುತ್ತೆ, ಅದು ಮೊಳಕೆ ಹೊಡೆದಾಗ ಒಳ್ಳೆ ಮೊಳೆ ಮೊಳೆ ನೆಲಕ್ಕೆ ಮೊಳೆ ಹೊಡೆದಾಗಿರುತ್ತೆ ಪೈರು. ಆಮೇಲೆ ಕೊನರು ಅಂತಂದರೆ ಚಿಗುರೋದು, ಆಮೇಲೆ ಸಸಿ ಆಗುತ್ತೆ, ಆಮೇಲೆ ಗಿಡ ಆಗುತ್ತೆ, ಹುಲ್ಲು ಆಗುತ್ತೆ. ಆಮೇಲೆ ತೋಟ ಗೋರಟೆಗೆ, ಗೋರಟೆ ಅಂತ ಒಂದು ಹೂ ಬಂತು ಆಗಲಿ, ತೋಟ ಗೋರಟೆಗೆ ಗೋರಟೆ ಹೂವಿನ ತೋಟದಲ್ಲಿ ಮೈಯೆಲ್ಲ ಕಾಮನ ಬಿಲ್ಲಿನ ಬಲ್ಬು ಮಾದಕ ದೀಪ. ಈಗ ಬಲ್ಬು ಅನ್ನೋದು ದೀಪ ಸರಿ ಹೋಗುತ್ತೆ, ಇದನ್ನು ನಾನು ವಿಮರ್ಶೆ ಕೂಡ ಕೇಳಿದ್ದೆ. ಬಲ್ಬು ಅನ್ನುವ ಇಂಗ್ಲೀಷ್ ಪದವನ್ನು ಇವರು ಬಳಸಿದ್ದಾರೆ, ಇನ್ನೂ ಬೇಕಾದಷ್ಟು ಇಂಗ್ಲೀಷ್ ಪದಗಳು ಮುಂದೆ ಬರುತ್ತವೆ. ಅಲ್ಲ ಅದು ಆಗಿರದೆ, ಅದು ಮಾದಕ ದೀಪ ಚೆಲ್ಲು ಗುಲ್ಲು ಅಂತ ಪ್ರಾಸ ಬರಲಿ ಅಂತಲೂ ಬಳಸಿರ್ಬೋದು. ಗುಲ್ಲು ಅಂದರೆ ಸಂತೋಷ ಅಂತ, ಬಣ್ಣ ಅಂತ ಅರ್ಥ ಇದೆ. ನಂದ ಬಟ್ಟಲನ್ನೆತ್ತಿ ತುಟಿಗಿಟ್ಟು ನರ್ತಿಸಿತು ಅಂದುಗೆಯ ನಾಡಿಸುತ್ತಾ ಬಂದ ಭೃಂಗ. ಅಂದುಗೆ ಅಂದರೆ ಕಾಲಂದುಗೆ, ಕಾಲಿನ ಗೆಜ್ಜೆ. ಅದಕ್ಕೆ ನಂದ ಬಟ್ಟಲನ್ನೆತ್ತಿ, ನಂದ ಬಟ್ಲು ಅಂತ ಒಂದು ಹೂವು, ಅದಕ್ಕೆ ಯಾಕರಿ ಹೆಸರಿದೆಯೋ ಗೊತ್ತಿಲ್ಲ, ನಂದಿ ಬಟ್ಲು ಅಂತ ಹೇಳ್ತಾರೆ, ನಂದ ಬಟ್ಲು ಅಂತ ಹೇಳ್ತಾರೆ. ಅದನ್ನು ತುಟಿಗಿಟ್ಕೊಂಡು ಕಾಲಂದುಗೆ ನಾಡಿಸುತ್ತೆ ಬಂದು ಭೃಂಗ, ಯಾಕೆಂದರೆ ಶಬ್ದ ಮಾಡುತ್ತಲ್ಲ ಭೃಂಗ ಅಂದರೆ ಇದು ದುಂಬಿ. ಅದಕ್ಕೆ ಹಿತ್ತಲ ಜಗಲಿ ಮೇಲೆ ಕುಳಿತು ದುಮ್ಮಿಕ್ಕಿದೆನು ಕೆಳಗೆ ಮತ್ತೂ ಕೆಳಗೆ ಇನ್ನೂ ಹೋದರೆ ತಳಕ್ಕೆ ಕುಂಗ ಅಂತಾರೆ.
ತೆಂಗು ಕಂಗು ಅನ್ನೋ ಪದ ಇದೆ. ತೆಂಗು ಕಂಗು ಅಂದರೆ ತೆಂಗಿನ ಮರ ಅಡಕೆ ಮರ ಅಂತ. ಅದನ್ನು ಇವರು ಹೀಗೆ ಬಳಸಿರಬಹುದೇ ಅಂತ ಹೇಳಿ ಒಂದು ಆಲೋಚನೆ. ಹಸುರು ತೆರೆ ಅಪ್ಪಳಿಸುತ್ತೆರೆ ಮೇಲೆ ನೊರೆ ಕಾರಿ ಬೀಸುತ್ತಿದೆ ಬಿರುಗಾಳಿ ಗುಡುಗು ಮೊಳಗೆ ಮಳೆ ಬಂದಾಗ ತಳದ ಆಣಿಮುತ್ತುಗಳ ನೆಲದ ಮೇಲೆ ಬಿದ್ದಿರುವ ಮೇಲಿಂದ ಮಳೆ ಬಿದ್ದರೆ ಕೆಳಗೆ ಆಲಿಕಲ್ಲು ಹೇಗೆ ಬೀಳುತ್ತೆ ಆಣಿಮುತ್ತು ಬಿದ್ದಾಗ ಬೀಳುತ್ತೆ. ಮತ್ತ ದೀಪ್ತಿಗೆ ಕಣ್ಣು ಕುಕ್ಕಿ ಕುರುಡಾಡಿದೆನು ಸಂಜೆವರೆಗೆ. ಕಣ್ಣು ಕುಕ್ಕಿ ಕುರುಡಾಗೋಯ್ತು ನನಗೆ ಕುರುಡಾಡಿದೆನು ಒಂದು ಕ್ರಿಯಾಪದನೇ ನಾಮಪದ ಮಾಡಿಬಿಡ್ತಾ ಇರುವಂಥ ಪ್ರಕ್ರಿಯೆ. ಬಂಡೆಗಂಟಿತ್ತ ತುಟಿಕಿತ್ತರೂ ಕಲ್ಪನೆ ಹೆಂಡ ಹೊಂಡದ ಸೆಲೆಯ ಹುಡುಕುತ್ತಿತ್ತು. ಇಂಥದ್ದು ಬುಂಡೆಗಂಟಿದ್ದ ಅಂತ ಪ್ರಿಂಟ್ ಆಗಿದೆ ಇಲ್ಲಿ. ಬುಂಡೆ ಬುಂಡೆ ಅನ್ನೋ ಪದ ಇವ್ರಿಗೆ ಬಳಸ್ತಾರಲ್ಲ ಅಂಥೇಳಿ. ಬುಂಡೆ ಅಂದರೆ ಎಳೆನೀರಿಗೆ ಬಳಸ್ತಾರಲ್ಲ ದಕ್ಷಿಣ ಕನ್ನಡದಲ್ಲಿ ಬುಂಡೆ. ಅದನ್ನು ತುಟಿಗಟ್ ಅಂಟನ್ಸ್ಕೊಂಡು ಕುಡಿತಿದ್ನಲ್ಲ ಅದನ್ನು ಹೆಂಡ ಹೊಂಡವ ಸೆರೆಯ ಹುಡುಕುತ್ತಿತ್ತು. ಆದರೆ ಮನಸ್ಸು ಮಾತ್ರ ಈಚಲ್ ಮರದ ನೀರನ್ನು ಹುಡುಕ್ತಿತ್ತು. ಈಚಲ್ ಮರದ ನೀರು ಅಂದರೆ ಹೆಂಡ. ಬೇಲಿ ಮೇಗಡೆ ಗದ್ದೆಯಂಚಿನಲ್ಲಿ ತೋಪುಗಳ ಅಂಗುಲಂಗುಲದಲ್ಲಿ ತೋಟದೊಳಗೆ ಬುಂಡೆಗಂಟಿದ್ದ. ಸರಿ, ಬುಂಡೆ ಕರೆಕ್ಟು. ಆ್ಯಕ್ಚುಲಿ ಏನಾಗ್ತಾ ಇದೆ ಅಂತಂದರೆ ನಾನು ಇಷ್ಟನ್ನು ಈ ಹಾಳೆಯಿಂದ ಓದ್ತಾ ಇದ್ದೀನಿ. ಮೊದಲೇ ಮಂಕು ಬೆಳಕು ಕನ್ನಡಕ ಹಾಕೊಂಡ್ರು ಕಾಣಿಸ್ತಾ ಇಲ್ಲ. ಅಸ್ಪಷ್ಟವಾದ ಅಕ್ಷರಗಳು, ಬಿಳಿ ಹಾಳೆ ಅಲ್ಲ ಇದು. ಯಾವುದೋ ಪತ್ರಿಕೆ ವಿಶ್ವವಾಣಿ ಪತ್ರಿಕೆ ಸಾಪ್ತಾಹಿಕದಲ್ಲಿ ವಿಜಯವಾಣಿ ಪತ್ರಿಕೆ ಇದನ್ನು ಪ್ರಕಟಿಸಿದೆ, ಮರು ಪ್ರಕಟಿಸಿದೆ. ಒರಿಜಿನಲ್ ಪ್ರಕಟಣೆ 1954 ಅಂತ ಕೂಡ ಕೆಳಗಡೆ ಹಾಕಿದೆ. ಆ ಹಾಳೆ ನೋಡಿ ನನಗೆ ಸಿಕ್ಕಿದೆ. ಸುಮ್ಮನೆ ಇದನ್ನು ಯಾಕೆ ಇಟ್ಕೊಂಡೆ ಅಂತ ಗೊತ್ತಿಲ್ಲ ನನಗೆ. ಇಟ್ಕೊಂಡಿದ್ದು ಒಳ್ಳೆಯದಾಯ್ತು. ಯಾಕೆ ಅಂತಂದರೆ ಅಡಿಗರ ಸಮಗ್ರ ಕಾವ್ಯ ನನ್ನ ಹತ್ರ ಇತ್ತು, ಅದು ಈಗ ಇಲ್ಲ. ಆಮೇಲೆ ಭೂಮಿ ಗೀತ ಸಂಕಲನನೇ ಇತ್ತು, ಅದೂ ಇಲ್ಲ. ಹಾಗಾಗಿ ನನಗೆ ಮೊದಲನೇ ಹಾಳೆ ಬೇಕಿತ್ತು. ಬಟ್ ನನ್ನ ವಿದ್ಯಾರ್ಥಿಗಳು ವಾಟ್ಸಪ್ಪಲ್ಲಿ ಕಳಿಸಿದ್ರು. ನಾನು ಅವತ್ತೇ ಹೇಳಿದೆ ಬರುತ್ತಾರೆ ಪದ್ಯದ ಕೊನೆಯ ಸಾಲುಗಳಿಗೆ ಪ್ರಿಂಟ್ ಇಲ್ಲ ನೋಡ್ಕೊಳ್ಳಿ ಅಂತ. ಬರುತ್ತಾರೆ ಪದ್ಯದ ಕೊನೆಯ ಸಾಲಿನ ನಂತರದ ಒಂದು ಪುಟ, ಅದು 217 ಆಗಬೇಕು, ಇದು 218 ಹೋಗಿದೆ, ಭೂಮಿಗೀತ ಹೋಗಿದೆ. ನನಗೆ ಭೂಮಿಗೀತ ಪದ್ಯ ಸಿಗ್ತಾ ಇರೋದು ಇಲ್ಲಿಂದ ಮಾತ್ರ. ಈ ಅದೇ ಇಲ್ಲಿ ಇಲ್ಲಿಯ ಒಂದು ಹಾಳೆ ಹೋಗಿದೆ. ಇಲ್ಲಿಂದ ನಾನು ಇಲ್ಲಿ ಓದಬಹುದು. ಈ ಅಕ್ಷರ ಬಿಳಿ ಹಾಳೆ ಮೇಲಿರೋ ಕಪ್ಪಕ್ಷರ ಓದೋದಕ್ಕೋ ಯಾವುದೋ ವರ್ಷದ ಪತ್ರಿಕೆಯ ಮಂಕಕ್ಷರ ಓದೋದಕ್ಕೂ ನನಗೆ ಸ್ವಲ್ಪ ಕಷ್ಟವೇ ಆಯಿತು. ಅದರಿಂದ ಇಲ್ಲಿಂದ ಮುಂದಕ್ಕೆ ಇಲ್ಲಿ ಓದ್ತೀನಿ ನಾನು. ಬುಂಡೆಗಂಟಿದ್ದ ತುಟಿಕಿತ್ತರೂ ಕಲ್ಪನೆ ಹೆಂಡ ಹೊಂಡದ ಸೆಲೆಯ ಹುಡುಕುತ್ತಿತ್ತು, ಇದಾಯಿತು. ಬೇಲಿ ಮೇಗಡೆ ಗದ್ದೆಯಂಚಲ್ಲಿ ತೋಪುಗಳ ಅಂಗುಲಂಗುಲದಲ್ಲಿ ತೋಟದೊಳಗೆ, ಇಷ್ಟನ್ನು ಹೇಳ್ತಾರೆ. ಇದನ್ನು ವಿಮರ್ಶೆ ಬರೀಬೇಕಂದ್ರೆ ಬಹಳ ದೊಡ್ಡ ಪದ್ಯ, ಆದ್ದರಿಂದ ಎಲ್ಲ ವಿವರ್ಸಕ್ಕೆ ಹೋಗಬೇಕಂತಿಲ್ಲ. ಭಾಗ 1, ಭಾಗ 2, ಭಾಗ 3, ಭಾಗ 4 ಅಷ್ಟು ಮಾಡ್ಕೋಬೋದು. ಹುಟ್ಟು ಮತ್ತು ಎಳೆಹರೆಯದಲ್ಲಿ ಭೂಮಿಯ ಮತ್ತು ಮನುಷ್ಯನ ಸಂಪರ್ಕ ಹೇಗೆ, ತಾಯಿ ಮಗುವಿನ ಸಂಪರ್ಕದಂತೆ. ತಾಯಿಗೆ ಚಿಕ್ಕ ಮಗು ತುಂಬ ಅಂಟ್ಕೊಂಡಿರುತ್ತೆ ಎದೆ ಹಾಲು ಕುಡಿಯೋವರೆಗೂ. ಆಮೇಲೆ ಸ್ವಲ್ಪ ಸ್ವಲ್ಪ ಬಿಡುಗಡೆ ಆಗ್ತಾ ಹೋಗುತ್ತೆ, ಆಗ ಪ್ರಕೃತಿಯೇ ತಾಯಿಯಾಗಿದ್ದನ್ನು ಪೊರೆಯುತ್ತೆ. ಪ್ರಾರಂಭದಲ್ಲಿ ಸಾಂಪ್ರದಾಯಿಕ ಕಲ್ಪನೆಯೇ ಇದೆ, ಬೇರೆ ಮಾತುಗಳನ್ನು ಆಡೋದಿಲ್ಲ ಇವರು. ಆಮೇಲೆ ಇದ್ದಕ್ಕಿದ್ದಾಗಿ ಎಲ್ಪ್ ಮಾಡಿಬಿಡ್ತಾರೆ. ಇದು ಇಷ್ಟು 20 ಸಾಲುಗಳು ಮುಗಿದುಗು ಅಂತ ಗುರುತು ಮಾಡಿದ್ದಾರೆ ಪುಸ್ತಕದಲ್ಲಿ. ಇನ್ನೂ ತುಂಬ ಸಾಲುಗಳಿವೆ. ಇದ್ದಕ್ಕಿದ್ದಾಗೆ ಕೆಲವು ಸೂತ್ರಗಳನ್ನು ಕೊಡೋಕ್ಕೆ ಶುರು ಮಾಡಿಬಿಡ್ತಾರೆ. ಇದು ನೋಡು, ಇದಿಷ್ಟು ಆದಮೇಲೆ ಎಲ್ಲೆಲ್ಲೂ ಹೆರಿಗೆ ಮನೆ ಬೇನೆ ಸಂಕಟ ನಗೆ ಕೊರಡು ಚಿಗುರಿದ ಚೆಲುವು ಚೀರು ಕೇಕೆ ಅಂತ. ಇಷ್ಟೇ ಹುಟ್ಟು ಸಾವು, ಹೆರಿಗೆ ಮನೆ ಬೇನೆ ಸಂಕಟ ನಗೆ ಹೆರಿಗೆ ನೋವಲ್ಲುವೆ ಕೊರಡು ಚಿಗುರಿದ ಚೆಲುವು ಚೀರು ಕೇಕೆ ಏನು ಮಗು ಹುಟ್ಟುತ್ತದೆ ಎಂಥ ಸಂತೋಷ. ಅದರ ತಕ್ಷಣ ಒಂದು 3 ರೂಪಕಗಳನ್ನು ಕೊಡ್ತಾರೆ, 4 ರೂಪಕಗಳನ್ನು. ಇವು ಭಾಳ ಪ್ರಸಿದ್ಧವಾದವು. ಅಡಿಗರ ಬಗ್ಗೆ ಹೇಳುವಾಗ ಎಲ್ಲರೂ ಈ ಸಾಲಗಳನ್ನು ಹೇಳಿಯೇ ಹೇಳ್ತಾರೆ. ಅವಶ್ಯವಾಗಿ ನೀವು ಈ ಸಾಲಗಳನ್ನು ಬರೀರಿ. ಹುಟ್ಟು ಸಾವು ಜೊತೆ ಜೊತೆಲೇ ಇರುತ್ತೆ ಅನ್ನೋದಕ್ಕೆ ನರ್ಸುಗಳು ಡಾಕ್ಟರರು ಹೆರಿಗೆ ಮನೆ ಒಳ ಹೊರಗೆ ಅವರ ಬೆನ್ನಿಗೆ ಸದಾ 4 ಮಂದಿ. ಹೆರಿಗೆ ಮನೆಯಲ್ಲಿ ಮಗು ಹುಟ್ಟು ಸಂತೋಷ, ಆದರೆ ಡಾಕ್ಟರ್ ಬೆನ್ನಿಗೆ 4 ಜನ ನರ್ಸ್ಗಳು ಓಡಾಡ್ತಿರ್ತಾರೆ. ಅಂದರೆ ನಾಳೆ ಹೆಣ ಹೊತ್ಕೊಂಡು ಹೋಗೋಕು 4 ಜನ ತಾನೇ. ತೊಟ್ಟಿಲಂಗಡಿಯಲ್ಲಿ ಬೊಂಬು ತುಂಬ ಅಗ್ಗ, ತೊಟ್ಟಿಲು ಬಿದಿರಿನಿಂದ ಮಾಡ್ತಾರೆ. ಅಲ್ಲೇ ಬೊಂಬು ಬೊಂಬು ಅಂದರೆ ಇದು ಬಿದಿರು, ಅಲ್ಲಿ ಭಾಳ ಸ್ವಲ್ಪ ಕಡಿಮೆ ಬೆಲೆಗೆ ಸಿಗುತ್ತೆ. ಯಾತಕ್ಕದು ಚಟಕಟಕದು ಬಿದಿರು.
ಜಾತಕರ್ಮದಿ ನಿರತ ಪುರೋಹಿತ ಅಪರಕರ ಪ್ರಯೋಗದಲ್ಲಿ ಪಾರಂಗತ. ಅಪರಕರ್ಮದಿ ಅಂತಲೇ ನಾನು ಸಾಮಾನ್ಯ ಇಷ್ಟು ದಿವಸ ಓದಿದ್ದೀನಿ ನೋಡಿ. ಜಾತಕರ್ಮದಿ ನಿರತ ಈ ಪುರೋಹಿತ ಭಟ್ಟ, ಇವನು ಜಾತಕರ್ಮ ನಾಮಕರಣ ಮಾಡಿಸಕ್ ಬಂದಿದ್ದಾನೆ. ಆದರೆ ಅಪರ ಪ್ರಯೋಗ ಇದೆಯಲ್ಲ, ತಿಥಿ ಮಾಡಿಸೋದಿದೆಯಲ್ಲ, ಅದರಲ್ಲೂ ಪುರೋಹಿತರಿಗೆ ಎಲ್ಲ ಬರುತ್ತೆ. ಎಲ್ಲ ಮದುವೆನೂ ಮಾಡಿಸ್ತಾರೆ, ಮುಂಜಿನೂ ಮಾಡಿಸ್ತಾರೆ, ತಿಥಿನೂ ಮಾಡಿಸ್ತಾರಲ್ವೇ, ಅಷ್ಟೇ ಎಲ್ಲ ಒಟ್ಟಿಗೆ ಅಂತನ್ನುವ ಮೂರು ನಾನು ಮೊದಲೇ ಹೇಳಿದಾಗೆ ಮೂರು ರೂಪಕಗಳನ್ನು, ಬಹಳ ಪ್ರಸಿದ್ಧವಾದ ರೂಪಕಗಳನ್ನು ಕೊಡ್ತಾರೆ. ಇಲ್ಲಿಂದ ಮುಂದಕ್ಕೆ 40ನೇ ಸಾಲುವರೆಗೆ ನಾನು ಓದ್ತೀನಿ. ಆಮೇಲೆ ಮರಿಮರಿಯ ಹೊರೆ ಹೊರೆಗಳಾಡದು ಮಣ್ಣಿನಲ್ಲಿ, ಹೊಟ್ಟೆ ಹೊಸದವು ಚಾರು ತೊಗೊಟೆಯಲ್ಲಿ, ರೆಕ್ಕೆ ಬಡಿದವು ಶೂನ್ಯ ಬೀದಿಯಲ್ಲಿ, ಚಪ್ಪಾಳೆ ಇಕ್ಕಿ ಕುಣಿದವು ಮೋರಿ ಮೋರಿಯಲ್ಲಿ, ಮಧ್ಯಾಹ್ನದ ಉರಿ ಬಿಸಿಲು ಹೆತ್ತ ಹೆಣ ಬಣಬೆಗು ಪಾಚಿಗಟ್ಟಿದ ಜಿಗಣೆ ಜೀವ ಹಲವು, ಆಹಾ ಪ್ರಾತಃ ಕಾಲದಲ್ಲಿ ಬೆಳಕಿನ ದಾಹ, ಯಮುನಾರಂಭದಲ್ಲಿ ಇನ್ಬೇಕಾಗುತ್ತೋ ಯಮುನಾಂಬದಲ್ಲಿ ಅಂತ ಆಗಬೇಕಾಗಿತ್ತು. ಯಮುನೆ ನದಿ ಸರಿ, ಇದು ಯಮುನಾ ಅಂತ ಪ್ರಿಂಟ್ ಆಗಿದೆ ಪುಸ್ತಕದಲ್ಲಿ. ನನ್ನ ಹತ್ರ ಇರೋದು ಜೆರಾಕ್ಸ್ ಹಳೆ, ಒರಿಜಿನಲ್ ಹಳೆಲೂ ಹೀಗೆ ಇರ್ಬೋದು. ಅದರಿಂದ ಯಮುನಾ ಮಾಡ್ಕೋಬೇಕು. ಆ ಯಮುನಾಂಬ, ಅಂಬ ಅಂದರೆ ನೀರು, ಕಾಳಿಂದಿ ಹೆಡೆಮಣಿ ಆಟ, ಕೃಷ್ಣ ಕಾಳಿಂದಿ ನರ್ತನ ಮಾಡಿದ್ದು. ಕದ ಕದಕ್ಕೆ ಕಿಟಕಿ ಕಿಟಕಿಗೆ ಕಣ್ಣು, ಮನೆ ಕಣ್ಣು, ಊರೆಲ್ಲ ಕಣ್ಣು, ಕಡೆಲ್ಲ ಕಣ್ಣು, ತಿರುಗಿತ್ತು ಮಗು ಮಾದರಿಯ ಕ್ಯಾಮರಾ ಕಣ್ಣು, ರೀಲು ರೀಲನ್ನು ಜಡಿದು ಗಿಡಿದ ಕತ್ತಲೆ ಕೊಠಡಿ ಮೇಲೆ ಮಸ್ಲಿನ್ ಪರದೆ ಹಾಸುತ್ತಿತ್ತು. ಮಗು ಬೆಳೀತಾ ಇದೆ, ದೊಡ್ಡದಾಗ್ತಾ ಇದೆ. ಇದು ಎರಡು ಸಲ ಓದುವಾಗ ತುಂಬ ಸಮಯವನ್ನು ತೆಗೆದುಕೊಳ್ಳುತ್ತದೆ, ಮತ್ತು ಇಷ್ಟೊಂದು ವಿಸ್ತಾರವಾಗಿ ಬರೆಯುವ ಅವಕಾಶ ಇರೋದಿಲ್ಲವಾಗಿ ನಾನು ಒಂದೇ ಸಲ ಓದ್ತೀನಿ. ಪದ್ಯವನ್ನು ನೀವು ಓದ್ಕೊಳ್ಬಹುದು. ಮಗು ಬೆಳೀತಾ ಬೆಳೀತಾ ಎಲ್ಲ ಕ್ಯಾಮರಾ ಕಣ್ಣು ಅದಕ್ಕೆಲ್ಲವನ್ನು ಗ್ರಹಿಸುತ್ತಾ ಹೋಗುತ್ತೆ, ಕ್ಯಾಮ್ರಾ ಎಲ್ಲನೂ ಕ್ಯಾಚ್ ಮಾಡುತ್ತಲ್ಲ ಆ ಥರ. ಹೇಗಿದೆ ಅಂದರೆ ಕೃಷ್ಣ ಕಾಳಿಂದಿ ಹೆಡೆ ಮೇಲೆ ಕುಣಿದಾಗೆ ಸಾಹಸ, ಅಡ್ವೆಂಚರ್. ಬೆಳಗ್ಗೆ ಆಯಿತು, ಮಧ್ಯಾಹ್ನದ ಆಯಿತು, ರಾತ್ರಿ ಆಯಿತು ಅಂತನ್ನುವಾಗ ಇಡೀ ಬದುಕನ್ನು ಮೂರು ಜಾವಕ್ಕೆ ಹೋಲಿಸುವ ಪ್ರಕ್ರಿಯೆ. ಆಮೇಲೆ ಒಳ ಹೊರಗುಗಳ ಅಳಿವೆಯಲ್ಲಿ ಮೊರೆವ ತರಂಗ ಮಾಲೆ. ಅಳಿವೆ ಅಂದರೆ ಸಮುದ್ರ ಮತ್ತು ನೀರು, ಸಾರಿ, ಭೂಮಿ ಮತ್ತು ಸಮುದ್ರ ಸೇರೋ ಜಾಗ ಇರುತ್ತಲ್ಲ, ಅದನ್ನು ಅಳಿವೆ ಅಂತಲೂ ಕರೀತಾರೆ. ಬಂದರುಗಳು ಅಂತ ಕರೀತಾರಲ್ಲ, ಹಡಗನ್ನು ನಿಲ್ಲಿಸೋ ಜಾಗ, ಅದನ್ನು ಅಳಿವೆ ಅಂತಾರೆ. ತರಂಗ ಮಾಲೆ ಅಂತಂದರೆ ತೆರೆಗಳು, ಅದರಿಂದ ಹಾಗೆ ಮಾಡ್ಕೋಬೋದು. ತೆರೆಗಳು ಬಂದದ್ದು ಅಲೆಗಳು, ಸಮುದ್ರದ ಅಲೆಗಳು ಬಂದು ಹೊಡೆಯುತ್ತವಲ್ಲ ಅಲ್ಲಿ. ಏನು ಮುತ್ತು, ಬಂಗಾರ, ಹೀರಕ, ಪುಷ್ಯರಾಗ, ಗೋಮೇದಿಕ, ಕೆಂಪು, ಹಳದಿ, ಎಲ್ಲಿ ಬಿದ್ದರೆ ಅಲ್ಲಿ ಅಲ್ಲಿ ನಾಗರ ಬಂದ, ತುಟಿಗೆ ಅಗಸ್ತ್ಯಾದರದ ತುರುಸು ತೋಟಿ, ಕಣ್ಣು ಬಿಟ್ಟರೆ ಬಣ್ಣ ಬಣ್ಣದ ಗೊಗ್ಗುರು ಗಲಭೆ, ಕಿವಿ ತುಂಬ ಹಸಿರು ಬಿಳಿ ಹಳದಿ ಕೆಂಪು, ಹಣೆಗೆ ತುಪ್ಪವ ಹಚ್ಚಿ ಬಿಟ್ಟ ಬೆಕ್ಕಿನ ತರಹೆ, ಬುಗುರಿ ತಿರುಗಿದೆ ಬಾಲ ನಿಮಿರಿಸುತ್ತ. ಇಷ್ಟೊಂದು ತಂದು ಬಿಡ್ತಾರಂತಂದರೆ ಸಮುದ್ರ ಅಂದಲ್ಲ, ಸಮುದ್ರದಲ್ಲಿ ಏನೇನು ಸಿಗುತ್ತೆ ಗೊತ್ತೇ? ಮುತ್ತು ಸಿಗುತ್ತೆ ಅಂತ ಹೇಳ್ತಾರೆ. ಬಂಗಾರ ಸಿಗುತ್ತಾ? ಬಂಗಾರ ಸಿಗೋದು ಭೂಮಿ ಒಳಗೆ, ಭೂಮಿ ಅಲ್ಲೇ ಇದೆಯಲ್ಲ ಸಮುದ್ರದ ಪಕ್ಕ. ಹೀರಕ ಅನ್ನೋದೊಂದು ರತ್ನ ಅಂತೆ, ಬಹುಶಃ ಹಸಿರು ಬಣ್ಣದ್ದು ಅಂತ ಕಾಣುತ್ತೆ. ಯಾಕೆಂದರೆ ಪುಷ್ಯರಾಗ ಅಂದರೆ ಕೆಂಪು, ಗೋಮೇದಿಕ ಅಂದರೆ ಹಳದಿ, ಹೀಗೆ ಕೆಂಪು ಹಳದಿ. ಎಲ್ಲಿ ಬಿದ್ದರೆ ಅಲ್ಲಿ ನಾಗರ ಬಂಧ ಅಂತಲೇ, ಇದಕ್ಕೆ ನಾಗರ ಬಂಧ ಅನ್ನೋದೊಂದು ಒಡವೆಗೆ ಸಂಬಂಧಪಟ್ಟ ಹಾಗೆ, ಒಂದು ನಾಗರ ಬಿಲ್ಲೆ ಅಂತಾರಲ್ಲ, ತೋಳ್ಗೆ ಹಾಕ್ಕೊಂಡ್ರೆ ನಾಗರ ಬಂಧ ಅಂತ ಹೇಳ್ತಾರೆ. ಹೇಗೆ ಅಂದರೆ ಅಗಸ್ತ್ಯ ಅಧರ, ಅಗಸ್ತ್ಯ ಋಷಿಗಳು ಅಂತ ಒಬ್ಬರಿದ್ದರು, ಕಾಳ ಮಹಾಕಾಳ ಅಂತ ಇಬ್ಬರು ರಾಕ್ಷಸರು ದೇವತೆಗಳು ಕೊಡಬಾರದ ಕಷ್ಟ ಕೊಟ್ಟು ಹೋಗಿ ಸಮುದ್ರದ ಒಳಗಡೆ ಉಸ್ಕೊಂಡ್ಬಿಡೋರಂತೆ. ಆಗ ದೇವತೆಗಳು ಬಂದು ಕೇಳ್ಕೊಂಡ್ರಂತೆ, ಇಡೀ ಸಮುದ್ರದ ನೀರನ್ನು ಏಕಾಪೋಷಣದಲ್ಲಿ ಕುಡಿಯಿರಿ ಅಂಥೇಳಿ. ಏಕಾಪೋಷಣ ಬೊಗ್ಸೆ ಅಂತ, ಆಪೋಷಣ ಆಪೋಷಣ ಅಂದರೆ ಬಲಗೈಯಲ್ಲಿ ತೊಗೊಂಡು ನೀರನ್ನು ಕುಡಿದು ಬಿಡೋದು. ಇವರು ಮಂತ್ರ ಹೇಳಿದ್ರು, ನೀರು ಕುಡಿದ್ರು, ಆ ರಾಕ್ಷಸರು ಸಂಹಾರ ಮಾಡಿದ್ರು. ಅದಕ್ಕಾಗಿ ಅಗಸ್ತ್ಯ ಅಧರ ಬಸವಣ್ಣವರ ಇದೆಯಲ್ಲ ಒಂದು ವಚನ, ಚಂದ್ರೋದಯಕ್ಕೆ ಅಂಬುದು ಹೆಚ್ಚು ಉದಯ, ಅದರಲ್ಲಿ ಬರುತ್ತೆ ಈ ಕತೆ. ಹಾಗೆ ತುರುಸು ತೋಟಿ ಅಂದರೆ ಆತರ ತುರುಕೆ ಬೇಗ, ಸಮುದ್ರ ಕುಳಿದ್ಬಿಟ್ರಲ್ಲ ಆ ಥರ ಬೆಳಿಬೇಕು ಬೆಳಿಬೇಕು, ತುಂಬ ಕಲಿಬೇಕನ್ನೋ ಆಸೆ. ಕಣ್ಣು ಬಿಟ್ಟರೆ ಬಣ್ಣ ಬಣ್ಣ, ಮಗು ಬೆಳೀತಾ ಬೆಳೀತಾ ದೊಡ್ಡವನಾಗ್ತಾ ಆಗ್ತಾ ಹೊಸ್ದಾಗಿ ಕಾಣೋದು. ಗೊಗ್ಗುರು ಗಲಭೆ, ಕಿವಿ ತುಂಬ ಹಸಿರು ಬಿಳಿ ಹಳದಿ ಕೆಂಪು, ಹಣೆಗೆ ತುಪ್ಪವ ಹಚ್ಚಿಬಿಟ್ಟ ಬೆಕ್ಕಿನ ತರಹ ಅಂತ ಇಲ್ಲ. ಬೆಕ್ಕು ಎಲ್ಲಿಂದ ಬರುತ್ತೆ? ಅದು ಹಣೆಗೆ ತುಪ್ಪ ಯಾರು ಹಚ್ತಾರೆ? ಬೆಕ್ಕು ತುಂಬ ಚೂಟಿ, ಹುಲಿ ಜಾತಿಗೆ ಸೇರಿದ ಪ್ರಾಣಿ, ಅದರ ಹಣೆಗೆ
ತುಪ್ಪ ಹಚ್ಚಿಬಿಟ್ಬಿಟ್ಟು ತುಪ್ಪ ಹಚ್ಚಿಬಿಡೋದು ಅಂದರೆ ನಯ ನಾಜುಕ್ ಮಾಡೋದು, ಬೆಣ್ಣೆ ಹಚ್ಚಿ ಮಾತಾಡಿದ್ರು ಅಂತೆಲ್ಲ ಹೇಳ್ತೀವಲ್ಲ, ಹಾಗೂ ಅರ್ಥ ಕಲ್ಪಿಸ್ಬೋದು. ಬುಗುರಿ ತಿರುಗಿದೆ ಬಾಲ ನಿಮಿರಿಸುತ್ತ, ಬೆಕ್ಕ ಹಣೆಗೆ ನಾವು ಹಚ್ಚಿಬಿಟ್ರೆ ಹೇಗೆ ಬಾಲ ನಿಮಿಸ್ಕೊಂಡು ಸುತ್ತ ತಿರುಗುತ್ತೋ ಆ ಥರ ಅಂತಲೂ ಮಾಡ್ಬೋದು. ಭೂಮಿಯ ಮೇಲಿನ ಬದುಕು, ತಾಯಿಗೂ ಮಿಗಿಲಾಗಿ ಎದೆಗವಚಿಕೊಂಡಳೋ, ತಿರುಗಿ ತನ್ನ ಬಸಿರಲ್ಲಿಟ್ಟು ನಮೆದಳೋ. ಭೂಮಿ ತಾಯಿಗಿಂತ ಹೆಚ್ಚಾಗಿ ಅವುಚ್ಕೊಂಡು ಮತ್ತೆ ಮತ್ತೆ ಹುಟ್ಟು ಸಾವುಗಳನ್ನು ಕೊಟ್ಟಳು ಇವಳು ಅಂತ ಹೇಳ್ತಾರೆ. ಹಕ್ಕಿ ಕೊರಳನ್ನು ಹಿಚುಕಿ ಲಾಲಿ ಹಾಡಿದಳು. ಹಕ್ಕಿ ಗಿಡಗಂಟಿಯ ಕೊರಳೊಳಗಿಂದ ಹಕ್ಕಿಗಳ ಹಾಡು ಅನ್ಬೇಂದ್ರೆ ಮಾತಿಲ್ಲಿ. ಹಕ್ಕಿ ಕೊರಳನ್ನು ಹಿಚುಕ್ತಾಳೆ ಇವಳು, ಭೂಮಿ ತಾಯಿ ಹಿಚುಕ್ತಾಳೆ. ಹಿಚುಕ್ದಾಗ ಅದು ಕುಯು ಅಂತ ಕಿರ್ಚ್ಕೊತಲ್ಲ, ಅದೇ ಹಾಡು. ಸಸಿ ಕೊರಳ ಕೊಯ್ದು ತಿಂಡಿಯನ್ನು ತಿನ್ನಿಸಿದಳು. ಸಸಿ ಇದೆಯಲ್ಲ ಗಿಡ, ಪುಟ್ಟ ಗಿಡ, ಅದರ ಕೊರಳನ್ನೇ ಕೊಯ್ದು ಬಿಡ್ತಾಳೆ. ಕೆಲವು ಗಿಡಗಳು ಕತ್ತರಿಯಿಂದ ಕತ್ತರಿಸಿದ್ರೆ ಚಿಗುರುತ್ತಂತೆ, ತುಳಸಿ ಗಿಡನೂ ಅಷ್ಟೇ ಅಂತಲ್ಲ, ಕತ್ತರಿಸಿದ್ರೆ ಚಿಗುರು ಗಿಡಗಳು, ಅದಕ್ಕೆ ಹೇಳ್ತಾರೆ. ಪ್ರೇಮ ಧೃತರಾಷ್ಟ್ರನ ಅಪ್ಪಿಗೆ ಎಷ್ಟು ನಮ್ಮ ಪೌರಾಣಿಕ ಕಥೆಗಳು ಯಾವ ರೀತಿ ಹಾಸೋಕ್ಕಾಗುತ್ತೆ, ಆಗ ಕಾಳಿಂದಿ ಬಂತು, ಇನ್ನೊಂದು ಬಂತು, ಈಗ ಇಲ್ಲೊಂದು ಬರ್ತಾ ಇದೆ. ಇದಕ್ಕಾಗಿಯೇ ಪ್ರಾಚೀನ ಪರಂಪರೆ ಸನಾತನ ಪರಂಪರೆಯನ್ನು ಬಿಡೋಕ್ಕೆ ಗೋಪಾಲಕೃಷ್ಣಗೆ ಅಡಿಗರಿಗೆ ಆಗಲಿಲ್ಲ. ಎಲೆಯಟ್ಟಿಯಿಂದ ಪ್ರಭಾವಿತರು ನಿಜ, ಭಂಜಭೂಮಿಯ ಎಲ್ಲ ಪದಗಳ ಜಾಲ ಇದೆ, ಕಮ್ಮಿ ಪದಗಳು, ತುಂಬ ಅರ್ಥ. ಹೀಗೆ ಸಾಲು ಸಾಲ್ಗೆ ಒಂದೊಂದು ಕತೆ ಹೇಳ್ತಾ ಕೂತ್ರೆ ಇದು ಪಾಠ ಮುಗಿಸೋಕೆ ಇದಕ್ಕೆ 10 ಕ್ಲಾಸ್ ಬೇಕಾಗುತ್ತೆ, ಭೂತಕ್ಕಲ್ಲ. ಪ್ರೇಮ ಧೃತರಾಷ್ಟ್ರನಪ್ಪಿಗೆ, ಧೃತರಾಷ್ಟ್ರ ಕೊನೆಯಲ್ಲಿ ಪಾಂಡವರೆಲ್ಲ ಬಂದು ನಮಸ್ಕಾರ ಮಾಡ್ತಾರೆ ಅಂತಾದಾಗ ಅವನಿಗೆ ಭೀಮನ ಮೇಲೆ ಕೋಪ ಇತ್ತು. ಅವನು ಭೀಮನ ಏನಾದ್ರು ತಬ್ಕೊಂಡಿದ್ದರೆ ಪುಡುಪುಡಿ ಆಗ್ಬಿಡ್ತಿದ್ದ ಭೀಮ. ಧೃತರಾಷ್ಟ್ರನಿಗೆ ಆನೆ ಬಲ, 1000 ಆನೆ ಬಲ ಇದೆ ಅವನಿಗೆ, ಅದೊಂದು ವರ. ಕೃಷ್ಣ ಉಪಾಯ ಮಾಡಿ ಕಬ್ಬಿಣದ ವಿಗ್ರಹವನ್ನು ಒಪ್ಪುವ ಹಾಗೆ ಮಾಡಿ ಭೀಮನನ್ನು ಕಾಪಾಡ್ದ ಅಂತ ಕತೆ. ಹಾಯ್ ಅಷ್ಟೇ, ಕತೆ ಹೇಳ್ತಾ ಕೂತ್ಕೊಂಡ್ರೆ ನನ್ನ ಕತೆ ಹಿಂದೆ ಹೋಗ್ಬಿಟ್ರೆ ಪದ್ಯ ಮುಗಿಯಲ್ಲ ಅಂತ. ಆ ಥರ ಕಾಪಾಡೋದು ಭೂಮಿ. ಎಲ್ಲೂ ಕೃಷ್ಣನ ಕಾಪು ಕಾಣಲಿಲ್ಲ, ಕೃಷ್ಣ ಕಾಪಾಡ್ದ ಅಂತ ಹೇಳಿದೆ, ನಾನು ಕತೆ ಹೇಳಿದೆ ಮಹಾಭಾರತ ಕತೆ. ಇಲ್ಲಿ ಕೃಷ್ಣನ ಕಾಪು ಇಲ್ಲ. ಪ್ರೇಮ ಧೃತರಾಷ್ಟ್ರನಪ್ಪಿಗೆ ಇವನು ಬೆಳೀತಾ ಬೆಳೀತಾ ಅವನಿಗೆ ಬಂದು ಬಳಗ, ತಂದೆ ತಾಯಿ ಹೆಂಡತಿ ಮಕ್ಕಳು ಎಲ್ಲ ಧೃತರಾಷ್ಟ್ರನ ಅಪ್ಪಿಗೆ ಎಷ್ಟು ಹಿಂಸೆಯನ್ನು ಕೊಡ್ತದೆ. ಇವಳೆದೆಗೆ ಬೇರಿಳಿದ ಕಾಲು ನನ್ನದು, ಬರಿದೆ ನಕ್ಷತ್ರ ರೋಗಕ್ಕೂ ರೈಲು ಬಿಟ್ಟೆ. ಇದು ಕೂಡ ತುಂಬ ಮುಖ್ಯವಾದ ಸಂದರ್ಭ, ಇದಕ್ಕೂ ಇದನ್ನು ಕೂಡ ಅನೇಕ ಕಡೆಗಳಲ್ಲಿ ಬೆಳೆಸ್ತಾನೆ. ಇವಳೆದೆಗೆ ಬೇರಿಳಿದ ಕಾಲು ನನ್ನದು, ನನ್ನ ಕಾಲು ನಿಂತಿರೋದು ಭೂಮಿ ಮೇಲೆ, ಆದರೆ ನಕ್ಷತ್ರ ರೋಗಕ್ಕೆ ರೈಲು ಬಿಟ್ಟೆ. ರೈಲು ಬಿಟ್ಟೆ ಅಂದರೆ ಎರಡು ಅರ್ಥ, ಹೋದೆ ಅಂತ, ಇನ್ನೊಂದು ರೈಲು ಬಿಡೋದು ಇದೆಯಲ್ಲ, ರೀಲ್ ಬಿಡೋದು, ಸುಳ್ಳು ಹೇಳೋದು. ಅಂತೂ ನಾನು ಅರ್ಥ ಆ ಕಡೆ ನನ್ನ ಗಮನ. ಹೆಂಕುಳಿಯ ಹಾಗೆ ನರಸತ್ತು ಹುಡುಕಿದೆ ಮನದ ಬಚ್ಚಲಲ್ಲಿ, ಕೊನೆಯಿರದ ಕೊನೆಯ ಬಟ್ಟೆ. ಬಟ್ಟೆ ದಾರಿ, ಕೊನೆಯಿರದ ಕೊನೆಯ ದಾರಿಯನ್ನು ಹುಡುಕಿದೆ ಹೆಂಕುಳಿ. ಹೇಳಿದಂತರ ನರಸತ್ತು ಹುಡುಕಿದೆ, ನನಗೆ ಆಗ್ತಾ ಇಲ್ಲ ಇಲ್ಲಿ, ಇದೇನು ಇದೀ ಕಡೆ ಸೆಳ್ತಾ ಆ ಕಡೆ ಸೆಳ್ತಾ ಹೇಗೆ ಬೆಳೆಯುವ ಪ್ರಾಯದ ಬೆಳೆಯುವ ಪರಿಕ್ರಮದಲ್ಲಿ ಕಂಡುಬರುವ ಹಿಂಸೆಯನ್ನು ವಿವರಿಸ್ತಾ ಇದ್ದಾರೆ. ಈಡಿಪಸ್ಯ ಗೂಢ ಪಾಪಲೇಪಿತ ನಾನು. ಇಲ್ಲಿ ನೋಡಿ ಭೂಮಿಯ ಬಗ್ಗೆ ಪರಿಕಲ್ಪನೆ ಬೇರೆ ಆಯಿತು. ಮತ್ತು ಇನ್ನೊಂದು ಕತೆ ಹೇಳಬೇಕು ನಾನು, ಇದನ್ನು ಇನ್ನೊಂದು ವಿಡಿಯೋದಲ್ಲಿ ಹೇಳಿದ್ದೀನಿ. ಈಡಿಪಸ್ ಅಂತ ತಂದೆಯನ್ನು ಕೊಂದು ತಾಯಿಯನ್ನು ಮದುವೆಯಾದವನು. ಲಾಯಿಸ್ ಅವನ ತಂದೆ ಗೊತ್ತಿಲ್ಲದೆ ಕೊಂದ್ಬಿಡ್ತಾನೆ. ಆ ಊರಿನ ಇದ್ರ ಪ್ರಕಾರ ಅವಳನ್ನು ಮದುವೆ ಆಗ್ತಾನೆ. 4 ಮಕ್ಕಳಾಗ್ತಾರೆ, 2 ಗಂಡು 2 ಹೆಣ್ಣು. ಆಮೇಲೆ ಗೊತ್ತಾಗುತ್ತೆ ಅವನಿಗೆ ತಾನು ಅವನು ಹುಟ್ಟುವಾಗಲೇ ಭವಿಷ್ಯ ಹೇಳಿದರು. ನಾನು ಅಷ್ಟೇ ಈಡಿಪಸ್ ಥರನೇ, ಯಾಕೆ ಟ್ರ್ಯಾಕ್ಟರನ್ನು ಏರಿದನು ಹುಟ್ಟೆ ಸಿಗಿದೆ. ಅವನು ತಾಯಿ ಗಂಡನ ಬೈಗಳ, ತಾಯಿಗೆ ಗಂಡ ಆದವನು ಅಂತ. ನಾನು ಟ್ರ್ಯಾಕ್ಟರನ್ನು ಏರಿದನು ಹುಟ್ಟೆ ಸಿಗಿದೆ. ನಾನು ಟ್ರ್ಯಾಕ್ಟರ್ ಹತ್ಬಿಟ್ಟು ಅಥವಾ ನೇಗಿಲಿಂದ, ಸಿಗ್ಮಂಡ್ ಫ್ರಾಯ್ಡ್ ನೇಗಿಲನ್ನು ಹೇಳ್ತಾನೆ, ಟ್ರ್ಯಾಕ್ಟರಿಂದ ಭೂಮಿಯನ್ನು ಹುಟ್ಟೆ ಸಿಗಿದೆ ಅನ್ನೋದು ಲೈಂಗಿಕ ಕ್ರಿಯೆ. ಉಳುವಂಥದ್ದು ಸಿಗಿಯುವಂಥದ್ದು ಎರಡು ಭಾಗ ಮಾಡುವಂಥದ್ದು ಅಲ್ಲ, ಅದನ್ನು ನಾನು ಮಾಡಿದೆ. ಈ ಭೂಮಿಗೆ ಬಿತ್ತಿದೆನು ಬೆಳೆದೆ ಆಟಂ ಬಂಬ್ ಕಾಳುಗಳ, ತಾಯಿ ಹೊಟ್ಟೆಯಲ್ಲಿ ಮಗ ಮಗು ಹುಟ್ಟಿಸಿದ್ನಲ್ಲ ಈಡಿಪಸ್ಸು, ಅದರ ನಾನು ಆಟಂಬಾಂಬು ಕಾಳುಗಳನ್ನು ಹುಟ್ಟಿಸಿದ್ರಿಂದ ಏನಾಯಿತು? ಆಟಂಬಾಂಬು ಹಾಕೋದ್ರಿಂದ ಭೂಮಿನೇ ನಾಶ ಆಗುತ್ತಲ್ಲ, ವಿಯೆಟ್ನಾಂ ನಾಶ ಆಗಿತ್ತಲ್ಲ, ಎಲ್ಲಿ ಹಾಕ್ತಾರೋ ಅಲ್ಲಿ ಬೆಳೆಯಲ್ವಲ್ಲ. 2ನೇ ಮಹಾಯುದ್ಧದಲ್ಲಿ ಈ ನಾಶವಾದವು ಬೇಕಾದಷ್ಟು ಏನು ಜಪಾನ್ ಮತ್ತು ಮೇಲೆತ್ತಿದ್ರು ಇತ್ಯಾದಿ ಹೇಳ್ತೀವಲ್ಲ. ಮಾರಕ ಕ್ರಿಮಿ ಪೈರ ಗೋರಿ ನಲಿದೆ, ಕ್ರಿಮಿಗಳಿಗೆ ಅಂತ ಹಾಕಿದ್ರೆ ಬೆಳೆಗಳನ್ನೇ ನಾಶ ಮಾಡುವಂತಹ ಗೊಬ್ಬರಗಳು, ಬಹುಶಃ ಬಯೋಲಾಜಿಕಲ್ ಬಾಂಬ್, ಜೈವಿಕ ಬಾಂಬ್ ಅಂತ. ಚೀನಾದಿಂದ ಕರೋನಾ ಬಂತಲ್ಲ ನೋಡಿ, ಆಗಲೇ ಅದ್ರ ಥರ ಹೇಳ್ತಾ ಇದ್ದಾರೆ.
ಕರೆಯುವು ಮತ್ತು ಮತ್ತು ಬಾನಹಕ್ಕಿಗಳು ಹಕ್ಕಿಗಳು ಕರೆಯುತ್ತವೆ ಬಾಯಿಲಿ ಮೇಲೆ ಅಲ್ಲಿ ಯಾಕೆ ಸಾಯ್ತಾ ಇದೆ ಭೂಮಿ ಮೇಲೆ ಅಂತ ಗಾಳಿಗೆ ಗಾಳಿ ದರಬಾರಿಗೆ 60 ಕರೆಯೋಲೆ ಈ ಗಾಳಿ ದರ್ಬಾರ್ ಮಾಡುತ್ತಲ್ಲ ಸಿಂಹಾಸನ ಮೇಲೆ ಕೂತ್ಕೊಂಡು ಇದಕ್ಕೆ 60 ಇನ್ವಿಟೇಷನ್ 60 ಸಂವತ್ಸರಗಳು ನಮ್ಮ ಪಂಚಾಂಗದ ಪ್ರಕಾರ ಪ್ರಭವ ವಿಭವ ಅಂತ ಶುರುವಾಗುತ್ತೆ ಯಾವುದೇ ಪಂಚಾಂಗ ತೆಗೆದು ನೋಡಿ 60 ಸಂವತ್ಸರ ಈ ಸಂವತ್ಸರ ಏನು ಶುರುವಾಗುತ್ತೆ ಯುಗಾದಿಯಿಂದ ಹೋದ ಯುಗಾದಿಯಿಂದ ಶುರುವಾಗೋದು ಯಾವುದೋ ನಡೀತಾ ಇದೆ ನಮ್ಗದು ನೆನಪೇ ಇರೋದಿಲ್ಲ ನೆನ್ಪಿಟ್ಕೋಬೇಕು ವಾಸ್ತವವಾಗಿ ನಾವು ಅದನ್ನು ಕಿವಿ ಸುತ್ತ ಕಿವಿ ಕಿವಿ ಅದು ಕಿವಿ ಸುತ್ತ ಬಂದು ಕರ್ಣ ಪಿಶಾಚಿ ಪಿಸುಗುಟ್ಟಿ ಕಾಡಿದವು ಮೇಲೆ ಮೇಲೆ ಕಿವಿ ಹತ್ರ ಪಿಶಾಚಿ ಬಂದಾಗೆ ಅದನ್ನೇ ಹೇಳ್ತಾ ಇದೆಯಲ್ಲ ಅದ್ರ ಹೆಸರುಗಳನ್ನು ನನ್ನ ಹತ್ರ ಮಂತ್ರವಾದಿಯ ಕುತಂತ್ರ ದರಗಳೇ ಜೋರಾಗಿ ರೇಗಿದನು ನಾ ಬರಿದೆ ನನ್ನ ಮೇಲೆ ಅವಳು ಮಂತ್ರವಾದಿ ಥರ ಕಾಡುತ್ತೆ ನಾನು ನನ್ನ ಮೇಲೆ ಭಯ ಕೋಪ ಮಾಡಿಕೊಂಡೆ ಡಿಕ್ಕಿ ಹೊಡೆದೆನು ಪಂಜರದ ಕಂಬ ಮಾಡಕ್ಕೆ ಪಂಜರದ ಕಂಬ ಪಂಜರದೊಳಗಿದ್ದೀನಿ ನಾನು ಕಂಬಕ್ಕೆ ಮಾಡ ಮೇಲೆ ಮಾಡ ಅದಕ್ಕೆಲ್ಲ ಡಿಕ್ಕಿ ಹೊಡೆದು ಒದ್ದಾಡ್ತಾ ಇದ್ದೀನಿ ಚೀರಿ ಬಡಿದೆನು ರೆಕ್ಕೆ ಕುಕ್ಕಿ ಪುಕ್ಕವ ಕಿತ್ತು ರಾಶಿ ಹಾಕಿದ ತಿಂಡಿ ತಟ್ಟೆಯೊಳಗೆ ಅಸಂಬದ್ಧತೆ ಅಲ್ಲ ತಿಂಡಿ ತಟ್ಟೆಯೊಳಗೆ ಹಕ್ಕಿಗರಿ ಎಲ್ಲ ತಂದು ಹಾಕ್ಬಿಟ್ರೆ ಥೂ ಅಸಹ್ಯ ಯಾರಪ್ಪ ತಿನ್ನಕ್ಕಾಗತ್ತೆ ಹಾಗಿದೆಯಲ್ಲ ಬದುಕು ತಪ್ಪಿಸ್ಕೊಳಕ್ಕಾಗ್ತಾ ಇಲ್ಲ ಪಂಜರ ಇಷ್ಟನ್ನ ನಾವು ಒಂದು ಅನ್ನೋ ಭಾಗದಲ್ಲಿ ನೋಡಬಹುದು ಇದಕ್ಕೆ ನಾನು ಹೇಳಿದ ವಿಮರ್ಶೆ ಮಾತುಗಳನ್ನು ಹಾಗಾಗಿ ಬರಿಬೋದು ಪ್ರತ್ಯೇಕವಾದ ವಿಮರ್ಶೆಗೆ ಅವಕಾಶವಿಲ್ಲದಷ್ಟು ಪದ್ಯ ತುಂಬ ದೀರ್ಘವಾಗಿದೆ ಭೂಮಿಯ ಬಗ್ಗೆ ಹೊಸ ಪರಿಕಲ್ಪನೆ ಅನ್ನುವುದನ್ನು ಒಂದು ಇಲ್ಲಿ ಎತ್ತಿ ಹಿಡಿಯಬಹುದಾದ ಮಾತು ಎರಡು ಮರಿ ಕುದುರೆ ಕೆನೆದು ಕುಣಿದಿತ್ತು ಸುತ್ತಲೂ ಹುಲ್ಲು ಹುರುಳಿ ಬಂಗಾರದ ಕಡಿವಾಣ ರನ್ನಲಗಾಮು ತಲೆ ಮೇಲೆ ಮೂರು ಬಣ್ಣದ ಮುಕುಟದರಿ ಬೆಡಗು ಹಿಂದೆ ಕರ ಕರಟಕರು ಶಾಪಸಂದಿನ ತೊಡಗು ನಡುಮುರಿವ ತನಕ ನಡಗದ್ದೆ ಸುಗ್ಗಿಯ ಕುಣಿತ ಕುದುರೆ ಕುದುರೆ ಆದಾಗ ಆಡ್ತಾರೆ 25-26 ವರ್ಷ ಆದರೆ ಮರಿ ಕುದುರೆ ಏನು ಕೆನಿತಿದೆ ಹುಲ್ಲು ಉರುಳಿ ಎಲ್ಲ ಇಟ್ಟಿದ್ದಾರೆ ಸುತ್ತ ಅಂದರೆ ಆಕರ್ಷಣೆ ಇದೆಯೊಂದು ಬಂಗಾರದ ಕಡಿವಾಣ ರನ್ನ ಲಗಾಮು ಚಿನ್ನ ಬೆಳ್ಳಿಯಿಂದ ಮಾಡಿಬಿಟ್ಟಿದ್ದಾರೆ ಕಡಿವಾಣ ಲಗಾಮನ ಅಂದರೆ ಆಕರ್ಷಣೆ ಹುಟ್ಟಿಸುವಂಥದ್ದು ಅದಕ್ಕೆ ಪ್ರಾಯ ಬಂದಾಗ ಎಲ್ಲ ಇವೆಲ್ಲ ಆಕರ್ಷಣೆ ಮಾಡುವಂಥವು ತಲೆ ಮೇಲೆ ಮೂರು ಬಣ್ಣದ ಮುಕುಟಗರಿ ಬೆಡಗು ಕುದುರೆಗೆ ಇರಲ್ಲ ಇದು ಕೋಳಿಗಿರುತ್ತೇನೋ ಹುಂಜುಕ್ಕಿರುತ್ತೇನೋ ತಲೆ ಮೇಲೆ ಕಿರೀಟ ಇಟ್ಟ ಹಾಗೆ ಅದಕ್ಕಿಟ್ಟಿದ್ದಾರೆ ಹಿಂದೆ ಕರಕರಟಕರು ಶಾಪಸಂದಿನ ತೊಡಗು ಶಾಪಸಂದು ಅನ್ನೋದು ಶಾಪಸಂದ್ ಅನ್ನೋದೊಂದು ತಿಂಡಿ ಹೆಸರಂತೆ ತಿಂಡಿ ಹೆಸರು ಬಾದುಷಾ ಅನ್ನೋದೊಂದು ತಿಂಡಿ ಹೆಸರು ಎಲ್ಲ ಮುಸಲ್ಮಾನ್ ಹೆಸರುಗಳು ನೋಡಿ ಎಲ್ಲ ಮೀನ್ ಉರ್ದು ಹೆಸರುಗಳು ಆ ಥರ ತೊಡಗು ಅಂದರೆ ಒಡವೆ ನಡುಮುರಿಯುವ ತನಕ ನಡೆದದ್ದೇ ಸುಗ್ಗಿಯ ಕುಣಿತ ಅಂದ್ಬಿಟ್ಟು ಬೇರೆ ಬೇರೆ ಕವಿಯ ಸಾಲುಗಳನ್ನು ಇಲ್ಲಿ ಬೇರೆ ಸಣ್ಣ ಅಕ್ಷರದಲ್ಲಿ ಹಾಕ್ತಾರೆ ಇದು ಯಾರ ಸಾಲು ಅಂತ ನನಗೆ ನೆನಪಾಗುತ್ತೆ ನೆನಪಾಗೋದಿಲ್ಲ ಓದ್ಬಿಡ್ತೀನಿ ಬಹುಶಃ ನಿಮಗೆ ಗೊತ್ತಿದ್ದರೆ ನೀವೇ ಹೇಳ್ಬೋದು ಆ ಬಳಿಕ ಹೀಗಿರುತ್ತೆ ಕುದುರೆ ಆ ಬಳಿಕ ಮೈಯೇ ಭಾರ ಮನವೇ ಭಾರ ತಾತಿಕ್ಕಿಟ್ಟೋ ತಿಮ್ಮಣ್ಣ ಅತ್ತೆ ಮನೆಗೆ ಸೋಸೆ ಹೋಗುವುದು ಹ್ಯಾಂಗೋ ತಿಮ್ಮಣ್ಣ ತಿರುಪತಿ ತಿಮ್ಮಪ್ಪನ ಪಾದವೇಗತಿ ಅಣ್ಣ ಕಾಸು ಕೊಟ್ಟವರಿಗೆ ಕೈಲಾಸ ತೊರ್ಪೊಳ ಈಚಲು ಮರದವ್ವ ನಮ್ಮವ್ವ ಅಂತ ನನಗೆ ನೆನಪಿರೋ ಮಟ್ಟಿಗೆ ಇದು ಇವರದ್ದೇ ಕವಿತೆ ಅಂತ ನಾನು ಅಂದ್ಕೊಂಡಿದ್ದೆ ಇಷ್ಟು ಸಹ ಈ ಸಣ್ಣಕ್ಷರದಲ್ಲಿ ನೋಡಿಬಿಟ್ಟು ಇವರದ್ದಲ್ಲ ಯಾಕೆಂದರೆ BMC ಅವರ ಕವಿತೆಯನ್ನು ಸಣ್ಣಕ್ಷರದಲ್ಲಿ ಮುಂದೆ ಬರೀತಾರೆ ಹಾಗಾದರೆ ಇದು ಕುವೆಂಪುರದಿರ್ಬೋದೇ ರಾಜರತ್ನಂ ಇರ್ಬೋದೇ ನನಗೆ ಈ ಕ್ಷಣದಲ್ಲಿ ನನಗೆ ಅದ್ರ ಕ್ಲಾರಿಟಿ ಸಿಗ್ತಾ ಇಲ್ಲ ಮುಂದೆ ಸಿಕ್ಕಿದಾಗ ನೋಡೋಣ ಇಲ್ಲದೇ ಇದ್ದರೆ ತಮಗಿಂತ ಹಿಂದಿದ್ದ ಕವಿಗಳ ಸಾಲುಗಳನ್ನು ಉದ್ಧರಿಸಿದ್ರು ಅಂತ ಇಟ್ಕೊಂಡು ಬಿಡೋಣ ವೇದ ಶಾಸ್ತ್ರ ಪುರಾಣ ಭಜನೆ ಹರಿಕತೆ ಪೂಜೆ ಎಲ್ಲ ಅಯ್ಯಪ್ಪ ಏನೇನಪ್ಪ ಜೀವನದಲ್ಲಿ ಹೇಗಿದೆ ಅಂದರೆ ಎಣ್ಣೆ ತೀರುತ್ತಲಿರೆ ಒಡಕು ಹಣತೆಯ ಮುಂದೆ ಬತ್ತಿ ಹೊಸೆತ ಮತ್ತೆ ಇದೊಂದು ಸಾಲು ಕೋಟ್ ಮಾಡ್ಬೋದಾದಂಥದ್ದು ಹಿಂದೆ ಯಾವುದೋ ಪದ್ಯ ಮಾಡುವಾಗಲೇ ಹೇಳಿದೆ ನೋಡಿ ಬದುಕು ಹೇಗಿದೆ ಅಂದರೆ ಎಣ್ಣೆ ತೀರು ಹೋಗ್ತಾ ಇದೆ ಹಣತೆ ಒಡಕು ಎಣ್ಣೆ ಸೋರೋಗ್ತಾ ಇದೆ ಬತ್ತಿ ಈಗ ಬತ್ತಿ ಹೊಸಿತಾ ಇದ್ದಾರೆ ಅಯ್ಯೋ ಇವ್ರ ಬತ್ತಿ ಹೊಸೆಯದೆ ಯಾವಾಗಪ್ಪ ಅದಕ್ಕೆ ಹಾಕದೆ ಯಾವಾಗಪ್ಪ ಅದಕ್ಕೆ ಉರಿಯೋದು ಯಾವಾಗಪ್ಪ ಜೀವನ ಶಾಶ್ವತ ಅಲ್ಲ ಬೇಗ ಪ್ರಾಯ ಕಳೆದು ಹೋಗ್ಬಿಡುತ್ತೆ ಅಂತ ಅನ್ನೋದಕ್ಕೆ ಆಗಲೂ ಬಿಡಳಿವಳು ತಾಯಿ ಈ ಭೂಮಿ ನನ್ನ ಬಿಡ್ತಾನೇ ಇಲ್ಲ ಅಲ್ಲ ಪ್ರಾಯಕ್ಕೆ ಬಂದ ಮಗನೂ ತಾಯಿ ಕಟಕದ ಕಟಕ್ಬಾರ್ದಲ್ವಾ ಇವಳು ತಾಯಿನ ಇವಳು ಮೆಣಸಿನಕಾಯಿ ಹೊಗೆ ಹಾಕಿ ತುರಿಯುವಳು ಎದೆಯ ಗರಟೆ ನೋಡಿ ಪದಗಳನ್ನು ಹೇಗೆ ಹಿಡಿದು ಆಡಿಸೋದ್ರು ಅವರು ಅಂದರೆ ಇಲ್ಲಿಂದ ತಾಯಿ ಮೆಣಸಿನಕಾಯಿ ಹೊಗೆ ಹಾಕಿ ತುರಿಯುವಳು ಎದೆಯ ಗರಟೆ ಅನ್ನೋದನ್ನು ಯಾವ್ಯಾವ ಥರ ಬಿಡಿಸ್ಬೋದು ಅಂತ ಗೊತ್ತೇ ತಾಯಿ ಮೆಣಸಿನಕಾಯಿ ಅಂತ ನಿಲ್ಲಿಸ್ಬೇಕು ಈ ತಾಯಿನ ಇವಳು ಮೆಣಸಿನಕಾಯಿ ಇವಳು ಅಂತ ಆಮೇಲೆ ಮೆಣಸಿನಕಾಯಿ ಹೊಗೆ ಹಾಕಿ ಅಂತ ನಿಲ್ಲಿಸ್ಬೋದು ಮೆಣಸಿನಕಾಯಿ ಹೊಗೆ ಹಾಕಿದ್ರೆ ಹೇಗಾಗುತ್ತೆ ಘಾಟು ಅಂತ ಆಮೇಲೆ ಇನ್ನೊಂದು ಹಾಕಿ ತುರಿಯುವಳು
ಮೆಣಸಿನಕಾಯಿ ಹೊಗೆ ಹಾಕಿ ಅಲ್ಲಿಗೆ ಸೇರಿಸಿದ್ದೆ, ಈ ಕಡೆ ತಗೋತಾ ಇದ್ದೀನಿ. ಈಗ ಹಾಕಿ ತುರಿಯುವಳು ಎದೆಯ ಗರಟೆ, ಚೆನ್ನಾಗಿ ಹಾಕಿ ಅದ್ದುಮಿ ತುರಿತಾಳೆ ಎದೆಯ ಗರಟೆ. ಗರಟೆ ಅಂದರೆ ತೆಂಗಿನ ಕರಟ, ಅದನ್ನು ತೆಂಗಿನಕಾಯಿ ಕರಟದ ತೆಂಗಿನಕಾಯಿಯನ್ನು ಎರಡು ಹೋಳನ್ನು ತುರಿತಾರೆ, ಇಳಿಗೆ ಮಣ್ಣಲ್ಲಿ ತುರಿತಾರೆ, ತುರಿಯೋದ್ರ ಮೂಲಕನೇ ಅದನ್ನು ಪುಡಿ ಮಾಡಬೇಕು. ಇವಳು ನನ್ನ ಎದೆಯ ಗರಟೆಯನ್ನು ಕರಟವನ್ನು ತುರಿತಾಳೆ ಇವಳು, ತಾಯಿನ ಇವಳು ಅಂತ ಭೂಮಿನ ಬೈಯುವ ಪ್ರಕ್ರಿಯೆ. ಹೀಗೆ ಇಲ್ಲಿನ ಮುಂದಕ್ಕೆ ಬೇರೆ ಕವಿಗಳು ಇನ್ನೂ ಧೈರ್ಯವಾಗಿ ಭೂಮಿಯನ್ನು ಬೇರೆ ಬೇರೆ ರೀತಿಯಲ್ಲಿ ಹೇಳುವ ಧೈರ್ಯವನ್ನು ತೋರದರಂತೆ. ಬಿದಿರು ಮೇಣೆಯ ಮೇಲೆ ಕುಳಿತು ಸಾಗುವ ವೇಳೆ ಹೊರಬರಳು. ಈ ಮಗ ಬಿದಿರು ಮೇಣೆ ಚಟ್ಟ ಬಿದಿರಿಂದ ಮಾಡಿ ಕೂತ್ಕೊಂಡು ಚಟ್ಟ ಕಟ್ಟಿ ಎತ್ಕೊಂಡು ಹೊರಟೋಗ್ತಾ ಇದ್ದಾರೆ ಅಮ್ಮನ ಮಗನನ್ನು. ಈ ತಾಯಿ ಹೊರಗೆ ಬರೋದಿಲ್ವೇ? ಯಾಕೆ ಅವಳಿಗೆ ಇನ್ನೊಂದು ಹೆರಿಗೆ, ಅವಳ ಸಡಗರ ಇನ್ನೊಂದು ಹೆರಿಗೆ ಅವಳಿಗೆ ನಡೀತಾ ಇದೆ ಒಳಗಡೆ. ಅಂದರೆ ಹುಟ್ಟು ಸಾವು ಕಾಮನ್ನು, ಅಯ್ಯೋ ಹುಟ್ಟ ಸಾಯ್ತಾರೆ ಬಿಟ್ಟಾಕ ನನ್ನ ಮಕ್ಕಳಲ್ಲಿ ಏನು ಎಷ್ಟು ಜನ ಸತ್ತಿದ್ದಾರೆ, ಎಷ್ಟು ಜನ ಸತ್ತಿದ್ದಾರಪ್ಪ ಈ ಭೂಮಿಯಲ್ಲಿ, ಅದನ್ನೇನು ಲೆಕ್ಕ ಅನ್ನೋ ಥರ ಅವಳು ನಿರ್ಲಿಪ್ತಳಾಗಿರ್ತಾಳೆ ತಾಯಿನ ಇವಳು ಅನ್ನೋ ಥರದ ಭಾವ. ಮೂರನೇ ಭಾಗ, ನೆಲತಾಯ ಮಾಯಕದ ಅರಗಿನ ಅರಮನೆಯಲ್ಲಿ ಹಸ್ತಿನಾಪುರದ ಸ್ಮೃತಿ ಹೊತ್ತಲಿಲ್ಲ. ಮತ್ತೆ ಬಂತು ಹಸ್ತಿನಾಪುರದ ಸ್ಮೃತಿ ನೆನಪು. ನೆಲತಾಯ ಮಾಯಕದ ಅರಗಿನ ಅರಮನೆ, ಇವಳು ಅರಗಿನ ಪಾಂಡವರನ್ನು ಸುಡೋದಕ್ಕೆ ಅರಗಿನ ಮನೆ ಕಟ್ಟಿಸಿದ್ದ ದುರ್ಗೋಧನ ಅಂತ ಕತೆ ಇದೆ ಮಹಾಭಾರತದ ಕತೆ, ಲಾಕ್ಷಾಗೃಹ ದಹನ ಅಂತ. ಇವಳು ನೆಲತಾಯಿ ಮಾಯಕ ಮಾಯ ಇವಳು ಅರಗಿನ ಮನೆಯಲ್ಲಿ ಹಾಕಿ ನನ್ನನ್ನು ಇಟ್ಬಿಟ್ಟಿರೋ ಥರ ಆಡ್ತಿದ್ದಾಳೆ. ಹಸ್ತಿನಾಪುರದ ನೆನಪೇ ಬರಲಿಲ್ಲ ನನಗೆ ಅಂತ ಒಂದು, ಸ್ಮೃತಿ ಹೊತ್ತಲಿಲ್ಲ ಅಂದರೆ ಅಲ್ಲಿ ಥರ ಅರಗಿನ ಮನೆಯಲ್ಲಿ ಹತ್ಕೊಳ್ಳಿಲ್ಲ ಅಂತ ಒಂದು. ಮಯ ನಿರ್ಮಿತವೋ ಸುಯೋಧನ ರಚಿತವೋ ಅಂತೂ ಕಡ್ಡಿಗೀರುವ ತನಕ ಶಂಕೆ ಇಲ್ಲ. ಇನ್ನೂ ಕಡ್ಡಿಗೀರಿಲ್ಲ, ಅರ್ಗಿನ ಮನೇಲಿ ಹಾಕ್ಬಿಟ್ಟಿದ್ದಾಳನ್ನ, ಇನ್ನೂ ಕಡ್ಡಿಗೀರಿಲ್ಲ. ಅದರಿಂದ ಇದೇನು ಮಯ ನಿರ್ಮಿಸಿದ್ದೋ ಅಥವಾ ದುರ್ಯೋಧನ ರಚಿತವೋ, ಇಲ್ಲ ದುರ್ಯೋಧನ ಮಯ ಸಭೆನ ಕಟ್ಟದ್ನ? ಹಾಗಲ್ಲ, ಮಯ ಕಟ್ಟದ ಅಂತ ನಾವು ಓದ್ತೀವಿ, ಮಯ ಅನ್ನುವ ಶಿಲ್ಪಿ ಕಟ್ಟದ ಅಂತ. ಅವ್ನು ಕಟ್ಟಿದ್ದು ಸರಿ, ಅದು ಇವನೇ ಯಾಕೆ ಹೋದ ಅಲ್ಲಿ ಬಿದ್ದಿದ್ದು ಸರಿ, ಅದನ್ನೇ ಅವ್ನು ದೊಡ್ಡದಾಗಿ ಬಳಸ್ತಾ, ಇದು ದುರ್ಯೋಧನ ಕಟ್ಟಿತಾನೆ ಇದು ಅಂತ ಅರ್ಥ ಮಾಡಬೇಕು. ಈ ರೀತಿಯಲ್ಲಿ ನಾವು ನಾನಾ ರೀತಿಯ ಬಾಗು ಬಳುಕುಗಳನ್ನು ಭಾಷೆಗೆ ಕೊಡುವ ಕೆಲಸವನ್ನು ಗೋಪಾಲಕೃಷ್ಣರು ಮಾಡಿದರು. ಇನ್ನು ಕಡಿಗಿರಿಲ್ಲ ಸದ್ಯ, ನಾನಲ್ಲಿ ನಲಿದೆ ನುಣ್ಣನೆ ನೆಲದಿ ಜಾರಿದೇನು. ಆ ನೆಲದ ಮೇಲೆ ಸಂತೋಷಪಟ್ಟೆ ನಾನು ಮಯ ನಿರ್ಮಿತ ಸಭೆಯನ್ನು ನೋಡಿ. ಯಾರು ಸಂತೋಷಪಟ್ಟಿದ್ದು? ದುರ್ಯೋಧನ ಅಲ್ಲ ಸಂತೋಷಪಟ್ಟಿದ್ದು, ಯಾರು ಬೇರೆ ಪಾಂಡವರು ಹಿರಿಯರು. ನುಣ್ಣನೆ ನೆಲದಿ ಜಾರಿದ್ದು ದುರ್ಯೋಧನ, ಬಂತು ಅವನು ಮತ್ತೆ ಅಷ್ಟೇ ನಾ ಸಂತೋಷ ಪಡೋದಷ್ಟೇ, ನಾ ನೆಲ ಎಷ್ಟು ನುಣ್ಗಿದೆ ನೆಲ ನುಣ್ಗಿದೆ ಅಂತ ಅವ್ನು ಜಾರಲಿಲ್ಲ, ನೀರು ಗೊತ್ತಾದೆ ಬಿದ್ದ ಅಂತ. ಹೊರಜಗಲಿಯಿಂದ ಒಳಮನೆಯ ಕತ್ತಲೆವರೆಗೆ, ಹೊರಜಗಲಿ ಬೆಳಕಿದೆ, ಒಳಮನೆ ಒಳಗೋದ್ರೆ ಕತ್ತಲೆ ಸಹಜ ತಾನೇ, ಹಳ್ಳಿ ಕಡೆ ಮನೆಗಳು ಬೆಳಕಿರೋಲ್ಲ, ಆ ಥರ ಆಗೋಯ್ತೆ ನನ್ನ ಬದುಕು ಅಂದ್ಬಿಟ್ಟು ಯಾರದ್ದಿದು ಪದ್ಯ, ಬೇಂದ್ರೆ ಅವರದು. ಯಾರು ನಿಂದವರಲ್ಲಿ ತಾಯಿ ಎಂದೆ, ತಾಯಿ ಏನೀ ಭ್ರಾಂತಿ ಹೋಗು ಪೆದ್ದೆ, ಚಂಡಿ ಚಾಮುಂಡಿ ಪೇಳ್ ಬೇಕಾದುದೇನು, ಗಂಡು ಸಾದರೆ ನಿನ್ನ ಆಗಬೇಕು, ನನ್ನ ಡಿಫ್ರೆಂಟ್ ಆಗಿದೆ, ನಿನ್ನ ಮಾಡ್ಕೊಳ್ಳಿ ಬಲಿ ಕೊಡುವೆ ಏನು. ಇಚ್ಛರಿ ಯಾರು ನಿಂದವರಲ್ಲಿ ತಾಯಿ ಎಂದೇ ಸರಿ, ತಾಯಿ ಅವಳು ನೀ ತಾಯಿನ ಅವಳು ಯಾರೋ ಕನ್ನಡ ಮಾತೆಗೂ ಬೇಡ್ಬಿಡ್ತಾರೆ. ಏನೇ ಭ್ರಾಂತಿ ಹೋಗು ಪೆದ್ದೆ, ಸ್ತಂಭ ಸಾಲನ್ನು ಸೇರಿಸ್ತಾರೆ, ಹಾಗಾಗಿ ಅಷ್ಟೂ ಸಾಲುಗಳನ್ನು ಬೇರೆಯೋದು ಅಂತ ತೊಗೊಂಡು ಕೋಟ್ ಮಾಡೋಕ್ಕಾಗಲ್ಲ. ಹಾಗಾಗಿ ತಾತಿಕ್ಕಿಟ್ಟೋ ತಿಮ್ಮಣ್ಣ ಬೇಂದ್ರೆದು ಅಂತ ನನಗೆ ಚೆನ್ನ ಇವರು ಯಾರ್ದು ಅಡಿಗರದ್ದು ಒಂದು ಚೆನ್ನಾಗಿ ಗೊತ್ತಿತ್ತು, ಅದಕ್ಕೆ ನಂಗೆ ಅಲ್ಲೇ ಅನುಮಾನ ಬಂತು. ತಾಯಿ ಏನೀ ಭ್ರಾಂತಿ ಹೋಗು ಪೆದ್ದೆ ಅಂತೆ, ತಾಯಿ ಅಂತೆ ತಾಯಿ, ಚಂಡಿ ಚಾಮುಂಡಿ ಬೇಳ್ ಬೇಕಾದುದೇನು ಅಂದರೆ ಗಂಡಸಾದರೆ ನಿನ್ನ ಬಲಿ ಕೊಡುವೆ ಅಂತ ಹೇಳ್ತಾಳೆ ಇವಳು, ತಾಯಿನೇ ಇವಳು ಅಂತ ಅರ್ಥ ತಗೋಬೇಕು. ಇವಳ ಹೊಟ್ಟೆ ಚರಂಡಿಗೆ ಆರು ಕುಕ್ಕಿದರಯ್ಯ, ಕಳ್ಳ ಬಸುರಿನ ಯಾವ ಜಾಣ ರಂಬೆ. ಹೊಟ್ಟೆನ ಇಳಿದು ಅವಳೆ ಚರಂಡಿ ಕುಕ್ಕಿದ್ರು, ಅಲ್ಲಿ ಹಾಕಿದ್ರು, ಎಸ್ತ್ರು, ಕಕ್ಕಿದ್ರು, ವಾಂತಿ ಮಾಡಿಕೊಂಡ್ರು. ಕಳ್ಳ ಬಸುರು ಜಾಣ ರಂಬೆ ಇವಳು, ಯಾರು ಹಾಕಿದ್ರು ಇವಳು ಬಸುರು ಒಳಕ್ಕೆ ಇಷ್ಟು ಮಕ್ಕಳನ್ನು ಗಂಗೆಯಲ್ಲಿ ತೇಲಿ ಬಂದನು ಕರ್ಣ ನೋಡಿ, ಅಲ್ಲಿಗಲ್ಲಿಗೆ ಲಿಂಕ್ ಹೇಗೆ ಸಿಗುತ್ತೆ. ಕಳ್ಳ ಬಸುರು ತಾನೆ ಕುಂತಿದ್ದು ಮದುವೆ ಮುಂಚೆನೆ, ಮಂತ್ರದಿಂದಲೋ ಇನ್ನೊಂದು ಸೂರ್ಯನ ಸಹವಾಸದಿಂದಲೋ, ಮಹಾಭಾರತದಲ್ಲಿ ಸ್ಪಷ್ಟವಾಗಿದೆ ಸೂರ್ಯ ಮಾತಾಡೋದು. ಗಂಗ ಕಳ್ಳ ಬಸುರು ಆಮೇಲೆ
ಮಗ ನೀರಲ್ಲಿ ಬಿಟ್ಬಿಟ್ಲು ಮದುವೆಗಿಂತ ಮುಂಚೆ ಮಗು ಹುಟ್ಟಿತು ಅಂತ. ಗಾಳಿಗೆ ಗಂಗೆಯಲ್ಲಿ ತೇಲಿ ಬಂದನು ಕರ್ಣ ರಾಧೆಯ. ಆಮೇಲೆ ಬಾಯಿ ಮುಚ್ಕೊಟ್ಟು ಸುಮ್ಮನಿದ್ಲ, ಅವನು ನೋಡಿದ ತಕ್ಷಣ ಹೇಳಿದ್ದಿದ್ರೆ ಅವನೇ ರಾಜ ಆಗ್ತಿದ್ನ, ಯಾಕೆಂದರೆ ಎಲ್ಲರಿಗಿಂತ ಹಿರಿಯ ಅಂತ, ಅಥವಾ ಒಪ್ಕೋಬೋದಾಗಿತ್ತ. ಮತ್ತೆ ಸಮಾಜದ ಭಯ, ನೀರಿನಲ್ಲಿ ತೇಲಿ ಬಿಟ್ಟಿದ್ದಕ್ಕೆ ಏನು ಕಾರಣನೋ, ಈಗ ಕರ್ಣ ಬಂದಾಗ ಗುರುತಿಸ್ತಾ ಇದ್ದಿದ್ದಕ್ಕೂ ಅದೇ ಕಾರಣ. ಸಾಯಿಸಲಿಕ್ಕಲ್ಲದೆ ಬರಳು ಕುಂತಿ ಎಷ್ಟು ಇದು ಎಲ್ಲ ಸಂದರ್ಭಕ್ಕೆ ಕೇಳೋ, ಇದು ಬಹಳ ಪ್ರಸಿದ್ಧ ವಾಕ್ಯಗಳು. ಅಂತೂ ಒಪ್ಕೊಂಡು ಬಂದು ನೀ ನನ್ನ ಮಗ ಅಂತ ಯಾವಾಗ ಕೃಷ್ಣ ಕಳಿಸಿದ ಮೇಲೆ, ಕೃಷ್ಣ ಒಳಗಡೆ ಕುತಂತ್ರ ಇಟ್ಟು ಕಳಿಸಿದ್ದ, ಧೈರ್ಯ ಇರಲಿಲ್ಲ, ಆ ಧೈರ್ಯವನ್ನು ಕೃಷ್ಣ ಕೊಟ್ಟ ಅಂಥೇಳಿ ಭೈರವನ ಪರ್ವದ ಬಗ್ಗೆ ಅದು ಬಂದ್ಬಿಡ್ತಾ ಇದೆ, ಅದು ನನ್ನ ಹೇಗೋ ಮಾಡಿ ತಡಿತಾ ಇದ್ದೀನಿ, ಅದಕ್ಕೆ ಇಲ್ಲಿ ಹೊಂದೋಲ್ಲ ಅಂತ ಬಂದಿದ್ದೆ. ಆತಕ್ಕೆ ಮಗನ ಕಾಪಾಡೋಕ್ಕ ನೀನೇ ರಾಜ ಆಗು ಅಂತ ಕೃಷ್ಣ ಎಷ್ಟೋ ಹೇಳಿದ್ನಲ್ಲ, ಒಪ್ಪಿರ್ಲಿಲ್ವಲ್ಲ ಇವನು, ತೊಟ್ಟ ಬಾಣವ ತೊಡೆದಿರು ಅಂತ ಕೇಳು ಅಂತ ಕಳಿಸಿದ್ದಾನೆ, ಅದಕ್ಕೆ ಬಂದಲ್ವಾ. ಅವಳು ಬಂದಿದ್ದು ಮಗನನ್ನು ಸಾಯಿಸೋದಕ್ಕೆ ಅಷ್ಟೇ, ಹಕ್ ಅದೊಂದು ವರ ಅವಳು ಕೇಳದೆ ಹೋಗಿದ್ದಿದ್ರೆ ಅದೇ ಬಾಣವನ್ನು ಮತ್ತೆ ಅವನ ಅರ್ಜುನನ ಮೇಲೆ ಬಿಡ್ಬೋದಾಗಿತ್ತು, ಸರ್ಪಾಸ್ತ್ರವನ್ನು ಅಲ್ವೇ. ಸರ್ಪಾಸ್ತ್ರ ಮತ್ತೆ ಬಂದು ಕೇಳ್ತಲ್ಲ ನನ್ನ ತೊಡು ಅಂತ, ತಾಯಿ ಕೊಟ್ಟಿದ್ದೀನಿ ಮಾತು ಅಂತ. ಸಾಯಿಸಲಿಕ್ಕಲ್ಲದೆ ಬರಳು ಕುಂತಿ, ಕುಂತಿ ಅಂದರೆ ತಾಯಿ, ತಾಯಿ ಏನು ಮಾಡ್ತಾಳೆ, ತಾಯಿ ಇಷ್ಟೇ ಮಾಡೋದು ನಮಗೆ ಅಂತಾನೆ ಹೇಳ್ತಾರ. ಮೈಯೆಲ್ಲ ಹೆರಿಗೆ ಮನೆ ಮಸಣ ಇವಳಿಗೆ ಸ್ವರತಿ ಸಂಪ್ರೀತೆ, ಥೂ ತನ್ನನ್ನು ತಾನು ಪ್ರೀತಿಸ್ಕೊಳ್ಳುವಂಥ ಕೆಟ್ಟ ಹೆಂಗಸು. ಮೈಯೆಲ್ಲ ಹೆರಿಗೆ ಮನೆ ಮಸಣ, ಅಲ್ಲೇ ಹೆರಿಗೆ ಮನೆ ಅಲ್ಲೇ ಸ್ಮಶಾನ. ಹುಲಿ, ಚಿರತೆ, ಆನೆ, ಹಸು, ಆಡು, ಕೋಡಗ, ಕತ್ತೆ, ಅಷ್ಟು ಪ್ರಾಣಿಗಳು. ಮಾವು, ನೇರಳೆ, ಹಲಸು, ಜಾಲಿ, ಜಾಜಿ, ಜಾಜಿ ಹೂವು ಬಂದ್ಬಿಡ್ತು, ಜಾಲಿ ಹೂವು ಅಂತಲೂ ಒಂದ್ಬಿಡುತ್ತಂತೆ ಹಳದಿ ಬಣ್ಣದ್ದು. ಇವು ಇವಳ ಸಹಜ ಸಂತಾನ, ಪ್ರಾಣಿನಾರ ಆಗಲಿ, ಗಿಡ ಮರಗಳಾರ ಆಗಲಿ, ಸಹಜ ಸಂತಾನ. ಈ ಕಳ್ಬಸರಲ್ಲ ಇವೆಲ್ಲ ಹುಟ್ಟಂತವೆ. ಈ ಪೆಡಂಭೂತ ನಾ ಬರುವ ಗಳಿಗೆಯೋಡಿ ಈಕೆಗೆ ಏಕೆ ಹುಟ್ಟಿತೋ ವಿಷಮರತಿ ದುರಾಶೆ. ವಿಷಮರತಿ ಅಂದರೆ ಸಹಜರತಿ ಅಲ್ಲ, ಸಹಜರತಿ ಅಂದರೆ ಸಹಜವಾಗಿ ಗಂಡು ಹೆಣ್ಣಿನ ಸಂಬಂಧ ಹುಟ್ಟುವ ಮಕ್ಕಳು ಅಥವಾ ಪ್ರೀತಿ. ಇಲ್ಲಿ ವಿಷಮರತಿ ಉಳಿದು ಅಂದರೆ ಒಂದಷ್ಟು ಜನಕ್ಕೆ ಹೀಗೆ ಒಂದಷ್ಟು ಜನಕ್ಕೆ ಹಾಗೆ, ಇವಳು ಎಲ್ಲರಿಗೂ ಒಂದೇ ಥರ ಇರಲ್ಲ, ಇಂಪಾರ್ಷಿಯಲ್ ಅಲ್ಲ ಇವಳು. ಪೆಡಂಭೂತ ನಾನು ಹುಟ್ಟೋ ಸಮಯಕ್ಕೆ ಇವಳಿಗೆ ಈ ಥರ ಆಗಬೇಕೆ. ವಿಷಮರತಿ ಬಿಟ್ಟರೋ ಕಾಡಲ್ಲಿ ಕಣ್ಣು ಕಟ್ಟಿ ಸುತ್ತಲೂ ಬಿಗಿದಿಟ್ಟು ಮುಳ್ಳು ತಂತಿ, ಕುಡಿಯಲು ಉಪ್ಪಿನ ನೀರು, ತಿನ್ನಲು ಬೆಂಕಿಯ ಚೂರು, ಕಾಡು ಕಟ್ಟಿ ಕಣ್ಣಲ್ಲಿ ಬಿಟ್ಟಾಗೆ ಯುವ ಜನಾಂಗವನ್ನು ಇವಳು ತಪ್ಪು ದಾರಿಗೆ ಎಳಿತಾಳೆ. ಯಾವ ಮಾರ್ಗದರ್ಶನವೂ ಇಲ್ಲ, ತಾಯಿಯಾಗಿ ಕಾಪಾಡುವ ಹೊಣೆಗಾರಿಕೆ ಇವಳಿಗಿಲ್ಲ. ಬೆಂಕಿ ಚೂರು, ಉಪ್ಪಿನ ನೀರು, ಉಪ್ಪಿನ ನೀರು ಸಮುದ್ರ, ಬೆಂಕಿ ಚೂರು ಬೆಂಕಿ ಇದ್ದೇ ಇದೆಯಲ್ಲ ನಮ್ಮ ಮಧ್ಯದಲ್ಲಿ ಅಂತ. ಕುಣಿಯಲೆಂದೇ ಬೇಡಿ ಕಾಲ ತೊಡವು, ಕುಣಿ ಅಂತ ಹೇಳಿಬಿಟ್ಟು ಕಾಲಿಗೆ ತೊಡಗು ಹಾಕ್ಬಿಡ್ದು. ಕಾಲ್ಗೆ ಹಾಕೋ ಆಭರಣ ಯಾವುದು ಅಂದರೆ ಗೆಜ್ಜೆ ಸ್ವಲ್ಪ, ಆಮೇಲೆ ಇನ್ನೂ ಒಂದು ಇದೆಯಲ್ಲ ಸರಪಣಿ. ಆಗಂತುಕನು ನಾನು ಅತಿಥಿ ಸತ್ಕಾರಕ್ಕೆ ಸಾಗಿ ಬಂದರು ಆರು ಮಂದಿ ಸಖರು, ಆರು ಮಂದಿ ಷಟ್ಟು ಅರಿಷಡ್ ವರ್ಗಗಳು ಸ್ನೇಹಿತರ ಥರ ಬಂದರು ಅತಿಥಿ ಸತ್ಕಾರ ಮಾಡ್ತೀವಿ ಅಂತ. ನಾನು ಆಗಂತುಕ ಬಂದಿದ್ದೀನಿ ಅತಿಥಿ. ಉರಿಯುವ ಮೇಣದ ಬತ್ತಿ, ಅಯ್ಯೋ ಮೇಣದ ಬತ್ತಿ ಉರಿದು ತನಗೆ ತಾನೇ ಇಲ್ವಾಗತ್ತಲ್ಲ ಆ ಥರ ಕಣಪ್ಪ. ಸುಟ್ಟ ಮೇಣದ ಗುಡ್ಡೆ ಹೊಳೆ, ಹೋಗಲಿ ತನಗೆ ತಾನೇ ಇಲ್ಲ ಆಗಿ ಕರ್ಪೂರ ಥರ ಉರಿತೀನಾ, ಅದು ಇಲ್ಲವೇ ಮೇಣ ಉಳ್ಕೊಂಡ್ಬಿಡುತ್ತೆ ಆಮೇಲೆ ಒಂದು ಗುಡ್ಡೆ ಆಗಿ ಬತ್ತಿಯೂ ಕೊನೆಗೆ ಕರಕು ಕರಕು ಕೊನೆಗೆ ದಾರ ಮೇಣದ ಬತ್ತಿನಲ್ಲಿರೋ ದಾರ ಕೂಡ ಕಪ್ಪು ಕಪ್ಪು ಉಳಿದು ಬಿಡುತ್ತೆ ದೇಹ ಹೆಣ ಇತ್ಯಾದಿ. ನೆಲತಾಯಿ ಮಲತಾಯಿ, ಇವಳು ನೆಲತಾಯಿ ಅಲ್ಲ ಮಲತಾಯಿ ಇವಳು. ಉತ್ತಾನ ಪಾದನಿಗೆ ಸುರುಚಿ ಅಮತ್ ಕತೆ, ಉತ್ತಾನ ಪಾದರಾಯನ ಸುರುಚಿ ಸುನೀತಿ ಇಬ್ಬರು ಹೆಂಡತಿರಲಿ, ಸುರುಚಿಯ ಮಲಮಗ ಧ್ರುವ, ಸುನೀತಿಯ ಮಗ. ತಂದೆ ಸಿಂಹಾಸನ ಮೇಲೆ ಕೂತ್ಕೋಬೇಕು, ತಂದೆ ತೊಡೆ ಮೇಲೆ ಕೂತ್ಕೋಬೇಕು ಅಂತಿದ್ರು ಆಸೆ ಪಟ್ಟಾಗ ಆ ಸವತಿ ತಾಯಿ ಒಪ್ಪದಲ್ಲೇ ಹೋಗಿ ತಪಸ್ಸು ಮಾಡಿ ಬಂದು ಕೂತ್ಕೋ ಅಂತ ಹೇಳಿದಾಗ ಅವನು ತಪಸ್ಸು ಮಾಡಿ ಧ್ರುವ ತಪಸ್ಸು ಮಾಡಿದ್ದಕ್ಕೆ ನಕ್ಷತ್ರ ಆಗ್ಬಿಟ್ಟ ಧ್ರುವ ನಕ್ಷತ್ರ ಅಂತ ತೋರಿಸ್ತೀವಿ. ಅದು ಹಡಗಿನಲ್ಲಿ ಹೋಗುವವರಿಗೆ ದಿಕ್ಕು ತೋರಿಸೋದು, ದಿಕ್ಕು ತೋರಿಸುತ್ತಂತೆ ಯಾವ ದಿಕ್ಕಲ್ಲಿದೆ ಅದು ಅಂತ. ಕಾಡು ಮೂಲಕವೇ ಪಥ ಆಗಸಕ್ಕೆ, ಅಲ್ಲ ಕಾಡಿಗೋಗಿ ತಪಸ್ಸು ಮಾಡಿದ್ದೆ ಅವನು, ಸೊ ಆಕಾಶಕ್ಕೆ ಹೋಗ್ಬೇಕಂದ್ರೆ ಕಾಡಿನ ಮೂಲಕವೇ ಅಂಥೇಳಿ. ಆರಣ್ಯಕರ ಮೌನ ಮಂತ್ರ ಬಿಚ್ಚಿದ ಬಟ್ಟೆ, ತೆಗೆದುಕೋ ನೀ ಕೊಟ್ಟ ಎಲ್ಲ ವಸ್ತ್ರ ವಿಲಾಸ, ಈ ಕೋಟು ಈ ಶರಟು ಈ ಶರಾಯಿ ಈ ಭಗ್ನ ಜೋಪಡಿಯು ನಿನ್ನದೇ, ತೆಗೆದುಕೋ ಬತ್ತಲಾಗದೆ ಬಯಲು ಸಿಕ್ಕದಿಲ್ಲ. ಇದು ಕೂಡ ಅಡಿಗರ ಪ್ರಸಿದ್ಧವಾದ ವಾಕ್ಯ, ಇದಕ್ಕೆ ಹಲವು ಅರ್ಥ ಇದೆ, ಮೊದಲು ಬರುವ ವಾಚ್ಯಾರ್ಥ ಅಲ್ಲದಲ್ಲೇ. ಆರಣ್ಯಕರು ಉಪನಿಷತ್ತನ್ನ ಮಂತ್ರವನ್ನು ಬರೆದವರು, ಅವರ ಮೌನ ಮಂತ್ರ ಹೇಳ್ತಾರೆ ಮಂತ್ರವನ್ನು. ಬಿಚ್ಚಿದ ಬಟ್ಟೆ, ಅವರು ಹೆಚ್ಚು ಬಟ್ಟೆ ಹಾಕ್ಕೊಂಡಿರಲ್ಲ ನೋಡಿ ಪುರೋಹಿತರು, ಆಗಲಿ ಶರ್ಟು ಎಲ್ಲ ಹಾಕೋಬಾರ್ದು ಅಂತ. ಓಹ್ ಕೊಟ್ ನೀ ಕೊಟ್ಟ ಎಲ್ಲ ವಸ್ತ್ರ ವಿಲಾಸ ತಗೊಂಬ, ಈ ಕೋಟು ಈ ಶರ್ಟು ಈ ಶರಾಯಿ ಈ ಭಗ್ನ ಜೋಪಡಿ ನಾನು ಇದ್ದು ಎಲ್ಲ ನಿನ್ನದೇ, ತೆಗೆದುಕೋ ನಾ ಬತ್ತಲಾಗ್ತೀನಿ
ಬತ್ತಲಾಗದೆ ಬಯಲು ಸಿಕ್ಕದಿಲ್ಲಿ ಅಂತಂದರೆ ಸಂಪೂರ್ಣ ಶರಣಾಗತರಾಗದೆ ಸಿದ್ಧಿ ಏನೂ ಸಿಗೋದಿಲ್ಲ ಅನ್ನುವ ದೊಡ್ಡ ಅರ್ಥದವರೆಗೆ ಹೋಗಿ ಸಿನಿಮಾ ರಂಗಕ್ಕೆ ಬತ್ತಲಾಗದೆ ಬಯಲು ಸಿಕ್ಕದಿಲ್ಲಿ ಅಂತ ವಾಚ್ಯವಾಗಿ ಬರೆದಂತಹ ಪತ್ರಕರ್ತರು ಇದ್ದಾರೆ. ಇದು ಕೂಡ ಅತ್ಯುತ್ತಮವಾದ ಒಂದು ರೂಪಕ. ಅಲ್ಲದಿರೆ ಬೀದಿಯಲ್ಲಿ ನಾಸರೀಕರ ಕೂಡ ತಲೆ ಎತ್ತಿ ನಡೆಯಲಾರೆ. ನಾನು ಸಾಧಿಸ್ಬೇಕು ಇಲ್ದೇ ಹೇಗೆ ನಡೆಯೋದು? ಬತ್ತಲಾಗದೆ ಕಿತ್ತಿ ಕಿತ್ತೆಸೆಯಬಲ್ಲನೆ ಕವಚ ಕುಂಡಲ ಹೃದಯದ ಅಮೃತ ಕಲಶ ನತ್ತಲಿಗೆ ಬಂತು. ಕರ್ಣನ ಹೃದಯ ಕುಂಡಲ ಕವಚ ಕುಂಡಲವನ್ನೇ ಇಂದ್ರ ತಗೊಂಡಲ್ಲ, ಬತ್ತಲಾದ ಅವನು ಎಲ್ಲ ಬಿಟ್ಟ ಬಿಟ್ಟಿದ್ದಕ್ಕೆ ಇವನು ಇಂದ್ರಾದೆ ಅರ್ಜುನಗೋಸ್ಕರ ಬಂದಿದ್ದಾನೆ ಅಂತ ಗೊತ್ತಿದ್ದು ಗೊತ್ತಿದ್ದು ತೆಕ್ಕೊಟ್ಟ. ನಾಲ್ಕನೇ ಭಾಗ. ವಿಶ್ವಾಮಿತ್ರ ಹೇಳಿದ ತ್ರಿಶಂಕು ನಡೆ ಸ್ವರ್ಗಕ್ಕೆ, ಇದೊಂದು ಕತೆ ಇದೆ. ತ್ರಿಶಂಕು ಮಹಾರಾಜನಿಗೆ ಸ್ವರ್ಗಕ್ಕೆ ಹೋಗ್ಬೇಕಂತ ಆಸೆ ಇತ್ತಂತೆ. ತಪಸ್ಸು ಮಾಡಿ ವಿಶ್ವಾಮಿತ್ರ ಎಷ್ಟು ಮೂರನೇ ಸಲ ಅವನು ತಪೋಭಂಗ ಇದು ಮೇನ್ಕೇದಲ್ಲದೆ ಹರಿಶ್ಚಂದ್ರನ ಸಂಬಂಧಪಟ್ಟಿದ್ದಲ್ದೇನೆ ಅಲ್ಲಿ ಒಂದು ಸ್ವರ್ಗ ಕಳಿಸ್ಬಿಟ್ಟ ಆ ಸ್ವರ್ಗದಲ್ಲಿ ಇರೋರು ಬಿಡ್ತಾರ ತಳ್ಬಿಟ್ರು. ತಲೆಕೆಳಗೆ ಬೀಳ್ತಾ ಇದ್ದಾನೆ ತ್ರಿಶಂಕು ಮಹಾರಾಜ. ಮುನಿಗಳೇ ಅಂತ ಕೂಕೊಂಡಾಗ ಅಲ್ಲೇ ಒಂದು ಸ್ವರ್ಗ ನಿರ್ಮಾಣ ಮಾಡಿಬಿಟ್ರು. ತ್ರಿಶಂಕು ಸ್ವರ್ಗ ಅಂತ ಕರೀತಾರೆ ಅದನ್ನು. ಅಲ್ಲಿ ಎಲ್ಲ ಇದೆ ಆದರೆ ಎಲ್ಲ ತಲೆಕೆಳಗಾಗಿದೆ, ಯಾಕೆಂದ್ರೆ ತಲೆಕೆಳಗಾಗಿ ಬೀಳ್ತಾ ಇದ್ದಾನಲ್ಲ ಅಂತ. ಆಮೇಲೆ ಇನ್ನು ಕೆಲವರು ಬೀಟ್ರೂಟು ಈರುಳ್ಳಿ ಟೊಮೆಟೊ ಎಲ್ಲ ಇಲ್ಲಿದಲ್ವಂತೆ ಅಲ್ಲಿದಂತೆ ತ್ರಿಶಂಕು ಸ್ವರ್ಗದಂತೆ ತಿನ್ನಲ್ಲ ಅದನ್ನು ಮಡುವಂತರು ಅಂತ ಈ ಥರ ಕತೆಗಳೇ ಬೇಕಷ್ಟಿವೆ. ವಿಶ್ವಾಮಿತ್ರ ಹೇಳಿದ ತ್ರಿಶಂಕು ನಡೆ ಸ್ವರ್ಗಕ್ಕೆ, ತೊಗಲು ಬಾವಲಿ ಮರದ ಜೋಲು ತೊಗೊಟೆ ಕೆಸರಲ್ಲಿ ಹುಗಿದ ಕಾಲನ್ನು ಕೀಳುವುದು ಅದೆಷ್ಟು ಕಷ್ಟ, ಅಷ್ಟೇ ಕಷ್ಟ. ಆಕಾಶ ಪಂಜರದ ಹೊನ್ನ ಸರಿಗೆಯ ನಡುವೆ ನಡೆಯುವ ಹಗರಣ ಕೂಡ ಅಷ್ಟು ಸುಲಭನ? ಇಂಥದ್ದು ಒಂದು ಸ್ವರ್ಗ ಕೊಟ್ಬಿಡ್ತೀವಿ ನಡೆಯ ಮೇಲಕ್ಕೆ ಅಂತಂದರೆ ಕಷ್ಟ, ತುಂಬ ಕಷ್ಟ. ಇಲ್ಲಿ ಬಿಟ್ಟು ಹೋಗೋದಕ್ಕಾಗಲ್ಲ ಭೂಮಿನ. ಕರ ಕೆಸರೋ ಅಸಹ್ಯ ಹುಟ್ಟಿದ ಕೂಡಲೇ ಕೊಳೆವ ಯಳ ಕಸದ ಅಪಸ್ಮಾರ ಬಾಲಲೀಲೆಯ ಚಟ್ಟ. ಹುಟ್ಟಿದ ಕೂಡಲೇ ತಾಯಿ ಮಾಸು ಅಂತ ಹೇಳಿ ತಾಯಿ ಹೊಟ್ಟೆಯಿಂದ ಬರುತ್ತಲ್ಲ ಅದಂತೆ ಕಸ ಅಂದರೆ ಇಲ್ಲಿ ಯಳ ಕಸ. ತಮಗು ಜೊತೆಲೇ ಅದು ಆಚೆ ಬರಬೇಕು. ಅದು ಗರ್ಭ ಚೀಲ, ಅದು ಇಷ್ಟೊತ್ತು ಮಗುವನ್ನು ಕಾಪಾಡಿದ ಚೀಲ, ಅದು ಮಾಂಸದ ಚೀಲ, ರಕ್ತ ಮಾಂಸದ ಚೀಲ. ಬಟ್ ತಾಯಿ ಹೊಟ್ಟೆ ಒಳಗೆ ಉಡಿಬಾರ್ದು, ಮೇನ್ ಇನ್ಫೆಕ್ಷನ್ ಆಗಿಬಿಡುತ್ತೆ. ಸೊ ಅದು ಹೊರಗೆ ಬಂದುಬಿಡಬೇಕು. ಅದನ್ನು ತಾಯಿ ಮಾಸು ಅಂತ ಕರೀತಾರೆ, ಕಸ ಅಂತ ಕರೀತಾರೆ. ಆದ ಹಾಗೆ ಅಪಸ್ಮಾರ ಅದು ಮೂರ್ಛೆ ರೋಗತ್ತರ ಬಾಲಲೀಲೆಯ ಚಟ್ಟ. ಅದು ಮಣ್ಣು ಪೂರ ಮಣ್ಣು ಬೊಂಬೆಯಾಗಿದ್ದರೆ ಅದು ಒಂದು ತೆರ ಮಣ್ಣಿಂದ ಹುಟ್ಟಿತು ಮಣ್ಣಿಂದ ಹುಟ್ಟಿತು ಒಂದು ಪೂರ್ತಿ ಮಣ್ಣಾಗ್ಬಿಟ್ಟಿದ್ರೆ ಅದು ಒಂಥರ ಬೊಂಬೆ ಸುಮ್ಮನೆ ಕೂತಿರುತ್ತೆ. ಈ ಬೊಂಬೆಯಲ್ಲೂ ಉಸಿರಿನ ತಂತ್ರ ಆದರೆ ಇದೆಯೇನಮ್ಮ ಮಣ್ಣಲ್ಲಿ ಸೃಷ್ಟಿ ಮಾಡಿ ನನ್ನ ಉಸಿರಿನ ತಂತ್ರ ಹಾಕ್ಬಿಟ್ಟಿಯಲ್ಲ, ನೀನು ಉಸಿರು ಹಾಕ್ಬಿಟ್ಟಿದೆಯಲ್ಲ ತಂತ್ರ ಜಾತಿಗೆ. ತಂತ್ರದಾಚೆಗೆ ಶುದ್ಧ ಬೆಳಕು ಮಂತ್ರ ಪಿತೂರಿ. ಈ ತಂತ್ರ ದಾಟ್ಕೊಂಡು ಹೋದರೆ ಶುದ್ಧ ಬೆಳಕು ಅಂತೀಯ, ಅದು ಪಿತೂರಿ, ಅದು ಸುಳ್ಳು. ಎಲ್ಲೂ ಇಲ್ಲ ಅದರ ಬೆಳಕು, ಎಲ್ಲ ಕಡೆಯೂ ಕೆಟ್ಟದ್ದೆ. ಹೆಜ್ಜೆ ಮೂಡದ ಹಾದಿ ಗಾಳಿ ಬೀದಿ, ಇದು ಚೆನ್ನಾಗಿದೆ. ಯಾಕೋ ಯಾರು ವಿಮರ್ಶಕರು ಹೆಚ್ಚು ಬಳಸಲಿಲ್ಲ. ಹೆಜ್ಜೆ ಮೂಡದ ಹಾದಿಯಲ್ಲಿ ಹೋಗಬೇಕು, ಯಾರೂ ನಡೆದೇ ಇರೋ ದಾರಿಯಲ್ಲಿ ಹೋಗಬೇಕು. ಗಾಳಿ ಬೀದಿ, ಇದು ಬೀದಿನ ಇದು ಗಾಳಿ. ಅಡುಗರು ತಮಗೆ ಹೇಳ್ಕೊಳ್ತಾ ಇದ್ದಾರೋ ಅಂತ ನನಗನ್ಸುತ್ತೆ. ಏಕೆಂದರೆ ಹೆಜ್ಜೆ ಮೂಡದ ಹಾದಿಯಲ್ಲಿ ನಡೆದವರು. ಇಷ್ಟು ದೊಡ್ಡ ಪದ್ಯ ಬರೆಯೋದಕ್ಕೆ ಅವ್ರಿಗೆ ಎಷ್ಟು ವರ್ಷ ಹಿಡಿದಿರ್ಬೇಕಲ್ಲ. ನಾನು ಒಂದು ಭೂಮಿ ಗೀತ ಅಂತ ಬರೆದಿದ್ದೆ, ನನಗೊಂದು ವರ್ಷ ಹಿಡಿತು. ನಾನು ಮೂರು ಸ್ಟೇಜಲ್ಲಿ ಬರೆದೆ, ಅದು ಶೂದ್ರ ಪತ್ರಿಕೆಯಲ್ಲಿ ಪ್ರಕಟ ಆಗಿ ನನಗೆ ಮುದ್ರಣ ಕಾವ್ಯ ಪ್ರಶಸ್ತಿ ಬಂದಾಗ ನಾ ಮೊಗಸಾಲೆಯವರು ಭೂಮಿ ಗೀತ ಅನ್ನುವುದನ್ನು ಭೂಮಿ ಅಂತ ಬದಲಾಯಿಸಿದ್ರು. ಯಾಕೆ ಸರ್ ಅಂದೆ, ಅಡಿಗರ ಛಾಯೆಯಾಗುವುದು ಬೇಡ, ಅಡಿಗರದು ಭೂಮಿ ಗೀತ ಇದೆಯಲ್ಲಮ್ಮ, ನಿಂದು ಭೂಮಿ ಗೀತನ, ನಿಂದು ಭೂಮಿ ಅಂತಿರಲಿ ಅಂತ ಮುದ್ರಣ ಕಾವ್ಯ ಪ್ರಶಸ್ತಿ ಕೊಟ್ಟಂತಹ. ಅಲ್ಲಿ ನಾನು ಭೂಮಿಯನ್ನು ಕುರಿತು ಸೂಳೆ ಅಂತೆಲ್ಲ ಪದ ಬಳಸಿದ್ದೀನಿ. ನಮ್ಗೆ ಎಲ್ಲಿಂದ ಬಂತು ಈ ಧೈರ್ಯ ಕ್ಷಮೆಯಾದರಿತ್ರಿ ಎನ್ನುವ ಭೂಮಿಯನ್ನು ಆ ನಂತರದವರಿಗೆ ಅಂದರೆ ಬಹುಶಃ ನನಗೆ ಅರಿವಿಲ್ಲದೆ ನಾವೆಲ್ಲ ಅದನ್ನು ಮಾಡ್ತೀವಿ. ಮಳೆಗಾಗಿ ಕಾಯುವ ಸೂಳೆ ಇಳೆ ಅಂತ ನನ್ನ ಸಾಲು ಬರುತ್ತೆ. ಇದನ್ನು ನಾನು ಪ್ರಾರಂಭಕ್ಕೆ ಹೇಳಲಿಲ್ಲ, ಯಾಕೆಂದರೆ ಇವರು ಎಲ್ಲರೂ ಹೇಳಿ ಆಮೇಲೆ ಹೇಳೋಣ ಅಂತ ಕಾದಿದ್ದೆ. ಇದು ನೋಡು ಇದು ಕಷ್ಟ, ಧೂಳು ಧೂಳಿಗೆ ಸೇರಿ ಗಾಳಿ ಗಾಳಿಗೆ ಕೂಡಿ. ಏನಮ್ಮ ಇದು ಧೂಳು ಗಾಳಿ ಎಲ್ಲ ಒಟ್ಟೆ ಸೇರ್ಕೊಂಡು ನನ್ನ ಈ ಪ್ರಾಣ ತಿಂತೀವಿ, ಹೇಗೆ ಹೋಗೋದು? ಗಾಳಿಯಲ್ಲುಲುಹು, ಉಲುಹು ಅಂದರೆ ಶಬ್ದ. ಆಕಾಶದಲ್ಲಿ ಆಕಾಶ ಬೆರೆತು ಹೋದರೆ ಇದಕ್ಕೇನು ದಾಡಿ? ಆಕಾಶ ಪೂರ್ತಿ ಬಿಟ್ಬಿಡು, ಅಲ್ಲಿವರೆಗೆ ಯಾಕೆ ಗಾಳಿನ ತೊಗೊಂಡೋಗಿ ಅಲ್ಲಿ ಸೇರಿಸೋದು? ಏನು ಉಳಿಯುವುದು ಮತ್ತೆ? ಒಂದು ವಿದ್ಯುತ್ ತಂತಿ. ಏನು ಉಳಿಯುತ್ತೆ? ವಿದ್ಯುತ್. ವಿದ್ಯುತ್ ಅಂದರೆ ಮಿಂಚು ಅಂತ ಆಗ್ಬೋದು, ಯಾಕೆಂದರೆ ಆಕಾಶಕ್ಕೆ ಹೋಗಿರೋದು. ಈ ವಿದ್ಯುತ್ ಕಂಬಗಳಿರುತ್ತವೆ, ಅದು ವಿದ್ಯುತ್ ತಾನೇ ಮಿಂಚು. ಒಂದು ತಾರೆ ನೀಹಾರಿಕೆ, ನೀಹಾರಿಕೆ ಅಂದರೂ ನಕ್ಷತ್ರ ಅಂತಲೇ ಅರ್ಥ. ಒಟ್ಟು ಪದ ತಾರೆ ನೀಹಾರಿಕೆಗಳ ಆಚೆಯ ಸಮಾಚಾರ ಅದು. ಅಲ್ಲಿ ಹೋಗ್ಬೇಕು.
ಪಾತಾಳದ ಆಳದಿಂದ ಎದ್ದು ಬರುವ ವಿಕಾರ. ಹುಟ್ಟಿದ್ದಿಲ್ಲಿ ಪಾತಾಳದ ಆಳದಲ್ಲಿ ಹುಟ್ಟೋದು ವಿಕಾರ. ಆಮೇಲೆ ಹೋಗಿ ನಕ್ಷತ್ರದಿಂದ ಆಚೆ ಏನು ಆಸೆ ಇಟ್ಕೊಳ್ತಾರೆ ಮಕ್ಕಳ ಬಗ್ಗೆ ತಂದೆ ತಾಯಿ. ಇದ್ದಾಗ ಅದು ಮಾಡಿ ಇದು ಮಾಡಿ ಇದು ಮಾಡು ಅಂತ ಎಲ್ಲ ಮಕ್ಕಳಿಗೂ ಹುಟ್ಟತಾನೆ ಇಂಗ್ಲೀಷ್ ಕಲಿಸ್ಬಿಟ್ರೆ ಅವರೆಲ್ಲ ಉದ್ಧಾರ ಆಗ್ಬಿಡ್ತಾರೆ ಅಂತ ತಿಳ್ಕೊಂಬಿಟ್ಟಿದ್ದಾರೆ. ದುಡ್ಡು ದುಡಿತಾರೆ ಅವರು, ಆದರೆ ಸಂಸ್ಕಾರ ಇರೋದಿಲ್ಲ. ಮಾತೃಭಾಷೆಯ ಕೊಡುವ ಸಂಸ್ಕಾರ ಇರೋದಿಲ್ಲ, ಅರಿವು ಇರೋದಿಲ್ಲ, ಜ್ಞಾನ ಇರೋದಿಲ್ಲ. ಇದನ್ನು ನಾನು ಸಾವಿರ ಸಲ ಹೇಳಿದ್ದೀನಿ, ಮತ್ತಿಲ್ಲೂ ಅದನ್ನೇ ಅನ್ವಯಿಸ್ತಾ ಇದ್ದೀನಿ. ಅದರಿಂದ ಯಾವ ವಾತಾವರಣದಲ್ಲಿ ಬೆಳಿಬೇಕೋ ಆ ವಾತಾವರಣವನ್ನು ಬಿಟ್ಟು ಇನ್ನೂ ಹೆಚ್ಚಿನದನ್ನು ತುಂಬುವಂಥದ್ದು ಅಂತ ಒಂದನೊಂದಕ್ಕೆ ಕೂಡಿಸಿ ಆಡಿಸುವ ಕುಣಿಸುವ ಚಮತ್ಕಾರ. ಭೂಮಿನೂ ಆಕಾಶನೂ ಕೂಡಿಸ್ಬಿಡ್ತೀನಿ ನಾನು, ಎಲ್ಲೂ ಕೂಡ್ಸೋಕ್ಕಾಗುತ್ತೆ, ಆಗತ್ತೆ, ನಮ್ಮ ಕಣ್ಣಿಗಾಗುತ್ತೆ. ಸುಮ್ಮನೆ ನೋಡಿ, ಭೂಮಿ ಆಕಾಶ ಸೇರಿದ ಹಾಗೆ ಕಾಣಿಸುತ್ತೆ ಎಲ್ಲೋ ಒಂದು ಕಡೆ ಕಾಣಿಸ್ತು. ಹೊರಗಡೆ ಹೋಗಿ ನೋಡಿ, ಟೆರೆಸ್ ಹತ್ತು ನೋಡಿ, ಅದು ಯಾವುದೋ ಒಂದು ಜಾಗದಲ್ಲಿ ಎರಡು ಸೇರ್ತಾ ಇಲ್ಲೂ ಸೇರಲ್ಲ, ಸೇರೋಕ್ಕೆ ಸಾಧ್ಯವೇ ಇಲ್ಲ. ಕ್ಷಿತಿಜ ಅಂತ ಹೆಸರು ಕೊಟ್ಟರು ಅದಕ್ಕೆ. ಎಲ್ಲಿ ಕ್ಷಿತಿಜ ಅಂದರೆ ಏನರ್ಥ? ನಿಘಂಟು ತೆಗೆದು ನೋಡಿ, ಭೂಮಿ ಆಕಾಶ ಸೇರುವ ಸ್ಥಳ ಅಂತ ಬರ್ತಿದ್ದೆ ಇಲ್ಲಿ. ಅದು ಸೇರಲ್ಲ ಅನ್ನತ್ತಲ್ಲ ಸೈನ್ಸು, ಏ ಸೈನ್ಸ್ ಸಾವಿರ ಹೇಳಿ ನಾಲ್ಕು ಇದ್ರಲ್ಲಿ ಸೇರ್ತೀವಿ ಸೇರ್ತೀವಿ, ಹೀಗೆ ಮಾಡಿ. ಇದಕ್ಕೆ ಎಂತ ಕೆಲಸ ಇದು? ಕೆಲರು ಹೇಳುವರು ಸ್ವಿಚ್ ಎಲ್ಲೋ ತಿಳಿಯದೆಂದು. ಕತ್ಲಾಗಿದೆ, ಸ್ವಿಚ್ ಎಲ್ಲಿ ಕಾಣಿಸ್ತಿಲ್ವಲ್ಲ ಅಂತ ಕೆಲವರು ಹೇಳ್ತಾರೆ. ಮೂಲದ ಕಚೇರಿಯ ವಿಳಾಸ ಮರೆತಿದೆ, ಹೋಗಲಿ ಆಫೀಸ್ಗೆ ಹೋಗಿ ವಿಚಾರಿಸೋಣ, ವಿಳಾಸನೇ ಗೊತ್ತಿಲ್ಲ. ಇಲ್ಲೇ ಎಲ್ಲೋ ಇರುವುದು ಎನ್ನುವರು ಉಳಿದವರೇ. ಹುಡುಕಯ್ಯ, ಅಲ್ಲೇ ಗೋಡೆ ತಾಕು, ಎಲ್ಲೋ ಇರುತ್ತೆ, ಎಲ್ಲಿರುತ್ತೆ ನೆಲೆ. ಕತ್ತಲಲ್ಲಿ ಕಣ್ಣು ಕಾಣದ ಬೀದಿ ಇಕ್ಕಟ್ಟಿನಲ್ಲಿ ಗೋಡೆ ತಡಕುತ್ತಾ ಇನ್ನೂ ತೆವಳಬೇಕು. ಸ್ವಿಚ್ಚೇ ಕಾಣಿಸ್ತಿಲ್ವಂತೆ, ನಾ ಇನ್ನೇನು ಮಾಡಲಿ, ಗೋಡೆ ತಡಕ್ತೀನಿ, ಎಲ್ಲಿದೆ ಸ್ವಿಚ್ಚು ಗೊತ್ತಿಲ್ಲ, ಹುಡುಕ್ಬೇಕಂತ ನಾನು ತಡಕ್ತಾ ಇದ್ದೀನಿ ಅಂದ್ಬಿಟ್ಟು ಕೊನೆಗೆ ಅದ್ಭುತವಾದ ಒಂದು ರೂಪಕವನ್ನು ಕೊಟ್ಬಿಡ್ತಾರೆ. ಹೆಳವನ ಹೆಗಲ ಮೇಲೆ ಕುರುಡ ಕೂತಿದ್ದಾನೆ, ದಾರಿ ಸಾಗುವುದೆಂತ ನೋಡಬೇಕು. ಸ್ವತಂತ್ರ ಭಾರತಕ್ಕೆ ಮಾತು ಅನ್ವಯ ಆಗುತ್ತೆ. ಹೆಳವ ಅಂತಂದರೆ ನಡೆಯೋಕ್ಕಾಗಲ್ಲ, ಕುಂಟ ಹೆಳವ. ಅವನಿಗೆ ನಡೆಯೋಕ್ಕಾಗಲ್ಲ, ಅವನ ಹೆಗಲ ಮೇಲೆ ಕುರುಡ ಕೂತ್ಕೊಂಡಿದ್ದಾನೆ. ವಾಸ್ತವವಾಗಿ ಕುರುಡ ನಡೆದಿದ್ದರೆ ಚೆನ್ನಾಗಿತ್ತು, ಅವನ ಕಾಲು ಚೆನ್ನಾಗಿದೆ ತಾನೆ ಕುರುಡಂಗೆ, ದಾರಿ ಕಾಣಲ್ಲ ಅಷ್ಟೇ. ಅವನು ನಡಿಬೇಕಾಗಿತ್ತು, ಅವನೇನು ಮಾಡಿದ್ದಾನೆ, ಮೇಲೆ ಹತ್ತು ಕೂತ್ಕೊಂಡಿದ್ದಾನೆ, ಏನೋ ಚೆನ್ನಾಗಿ ಕಣ್ಕಾಣೋನಾಗೆ. ಈ ಕುಂಟ ನಡೆಯೋಕ್ಕಾಗದೇ ಇರೋನು ನಡೀತಾ ಇದ್ದಾನೆ, ಇವನು ಹೆಗಲ ಮೇಲೆ ಕೂತ್ಕೊಂಡಿರೋನಿಗೆ ಕಣ್ಣೇ ಕಾಣಲ್ಲ. ಹೋಲಿ, ಕಣ್ಣು ಕಾಣುತ್ತಾ? ಬಲಗಡೆ ತಿರುಗಯ್ಯ, ಎಡಗಡೆ ತಿರುಗಯ್ಯ, ಅಲ್ಲಿದೆ ದಾರಿ ಇನ್ನಕ್ಕೆ, ಅದೂ ಕಾಣಲ್ಲ, ಅವನ ಕಣ್ಣೇ ಕಾಣಲ್ಲ. ಹೆಳವನ ಹೆಗಲ ಮೇಲೆ ಕುರುಡ ಕೂತಿದ್ದಾನೆ. ಅದ್ಭುತವಾದ ರೂಪಕ. ಸ್ವತಂತ್ರ ಭಾರತಕ್ಕೆ ಈ ಮಾತನ್ನು ಯಾಕೆ ಹೇಳಿದ್ರು ಗೋಪಾಲಕೃಷ್ಣಡಿಗರು ಅಷ್ಟು ಮುಂಚೆ? ಅವರು 1990 ದಶಕದಲ್ಲೇ ಸತ್ರು ಅಂತ ಓದಿದ್ವಿ ನೆನೆ, ಅಷ್ಟು ಮುಂಚೆನೇ ಹೇಳಿಬಿಟ್ರು. ಆವಾಗ ನಾವೆಲ್ಲ ವಿದ್ಯಾರ್ಥಿ, ನಾವೆಲ್ಲ ಕೆಲಸದ ಹುರುಪು ಉತ್ಸಾಹದಲ್ಲಿ, ಹೌದಾ ಇಷ್ಟೊಂದು ಕೆಟ್ಟೋಗಿದೆಯಾ ದೇಶ ಅಂತ ನಮಗೆ ಗೊತ್ತೇ ಇರಲಿಲ್ಲ. ಯಾಕೆಂದರೆ ಎಲ್ಲರೂ ಎಷ್ಟು ಅಡಿಕ್ಟ್ ಆಗಿದ್ವಿ ಕಾಂಗ್ರೆಸ್ಗೆ ಅಂದರೆ. ಈಗ ಕಾಂಗ್ರೆಸ್ ಬಗ್ಗೆ ಆಗಲಿ ಒಂದು ಪದ ಆಗಲಿ ನಾನು ಬಳಸೋದು ಬೇಡ, ಅದು ಇನ್ನೊಂದು 75 ವರ್ಷ ಆದಮೇಲೆ ಇನ್ಯಾವುದೋ ಒಂದು ಪಕ್ಷಕ್ಕೆ ಇದೇ ಮಾತು ಹೇಳಬೇಕಾಗಬಹುದು, ನಾವು ಎಲ್ಲವೂ ಇರ್ರೆಲೆವೆಂಟ್ ಆಗ್ತಾ ಹೋಗ್ತವೆ. ದಾರಿ ಸಾಗುವುದೆಂತೋ ನೋಡಬೇಕು, ಅಲ್ಲಿ ತೊಗೋಬೇಕು ನಾವು ಇಲ್ಲೇನ ಅಲ್ಲ. ಇವನಿಗೆ ನಡೆಯೋಕ್ಕೆ ಬರಲ್ಲ, ಇವನು ನಡೀತಿದ್ದಾನೆ, ಅವನಿಗೆ ಕಣ್ಕಾಣಲ್ಲ, ಅವನ ಮೇಲೆ ಕುಕ್ಕರ್ ಬಡ್ಕೊಂಡಿದ್ದಾನೆ. ಇವರಿಬ್ಬರೂ ನಡೆದು ನಾವು ದಾರಿ ಸೇರ್ತೀವ, ದಾರಿ ಸಾಗುವುದೆಂತೋ ನೋಡಬೇಕು. ಎಲ್ಲಿ ಹೋಗ್ತೀವೋ, ಎಲ್ಲಿ ಮುಟ್ತೀವೋ, ಈ ಇದೊಂದು ಭ್ರಮನಿರಸನ ಅಥವಾ ಬೇಸರ ಇದೆಯಲ್ಲ, ಎಲ್ಲಿಗೆ ತಲುಪ್ತೀವೋ ಅನ್ನೋ ಬೇಸರ ಇದೆಯಲ್ಲ, ಅದು ಹುಡುಗರಿಗಿತ್ತು. ಅವರು ಎಲೆಕ್ಷನಲ್ಲಿ ನಿಂತಿದ್ರು, ಲೋಕಸಭೆ ಎಲೆಕ್ಷನ್ಗೆ ಕರ್ನಾಟಕದ ಯಾವುದೋ ಒಂದು ಕ್ಷೇತ್ರದಿಂದ ಠೇವಣಿ ಕಳ್ಕೊಂಡ್ರು. ಅವ್ರಿಗೆ ಯಾರು ವೋಟ್ ಹಾಕ್ತಾರೆ? ಶಿವರಾಮ್ ಕಾರಂತ್ ನಿಂತರು, ಠೇವಣಿ ಕಳ್ಕೊಂಡ್ರು. ಅನಂತಮೂರ್ತಿ ರಾಜ್ಯಸಭೆಗೆ ನಿಂತು ಕುಮಾರಸ್ವಾಮಿಗೆ ಬಯಸ್ಕೊಂಡ್ರು, ಯಾರೇ ಅನಂತಮೂರ್ತಿ ಅಂತ. ಮುಖ್ಯಮಂತ್ರಿಗೆ ಅನಂತಮೂರ್ತಿ ಯಾರು ಅಂತ ಗೊತ್ತಿಲ್ವೆ ಅಂತ ಅನ್ನೋ. ಹಾಗೆ ಅವು ವಿಷಾದ ಇದೆಯಲ್ಲ, ಅದು ಕವಿಯ ಕಣ್ಣು ಭವಿಷ್ಯವನ್ನು ಕಾಣುತ್ತೆ ಅನ್ನೋ ಹಾಗೆ ಕಾಣುತ್ತೆ. ಬಟ್ ಅಲ್ಲಿಯೇ ಒಂದು ಸಮಾಧಾನ ಇದೆ, ಏ ಹೇಗೋ ನಡೀತಾನೆ ಬಿಡಿ, ಏ ಹೇಗೋ ಹೋಗ್ತಾರೆ ಬಿಡ್ರಿ, ಯಾವುದೋ ಒಂದು ದಾರಿ ಅನ್ನೋ ಥರ ನಾವು ಒಪ್ಕೊಂಡಿದ್ದೀವಿ. ನಾವು ಹಿಂಗೆ ಯಾವ ಸ್ಥಿತಿಯಲ್ಲಿದ್ದೀವಿ ಅಂದರೆ ಆದರ್ಶಗಳೆಲ್ಲ ಕುಸ್ತು ಬಿದ್ದು, ಬಹುಶಃ ನನ್ನ ವೈಯಕ್ತಿಕ ಅಭಿಪ್ರಾಯದಲ್ಲಿ ಪ್ರಜಾಪ್ರಭುತ್ವ ಈ ದೇಶಕ್ಕೆ ಅಲ್ಲ, ಈ ದೇಶಕ್ಕೆ ಪ್ರಭುತ್ವವೇ ಸರಿ. ಅನಾದಿ ಅನಂತ ಕಾಲದಿಂದ ಪ್ರಭುತ್ವವನ್ನು ಅನುಭವಿಸ್ತವ್ರು ನಾವು. ಈಗಲೂ ನಾವು ವ್ಯಕ್ತಿ ಪೂಜೆ ಮಾಡ್ತೀವಿ, ಒಂದೊಂದು ರಾಜ್ಯದಲ್ಲಿ ಒಂದು ಫ್ಯಾಮಿಲಿನೋ ಇನ್ನೊಂದೋ ಏನೋ ರಾಜರ ಇದ್ದಾರೆ. ಸೊ ಪ್ರಜಾಪ್ರಭುತ್ವದಲ್ಲಿ ಪ್ರಭುತ್ವ ಅಂತ ಸುಮ್ಮನೆ ಏನೋ ಒಂದು ಸಮಾಧಾನ ಮಾಡಿಕೊಂಡು ಅದಲ್ಲದೆ ಎಲ್ಲ ನಡೀತಾನೆ ಇರುತ್ತೆ ಅಂತನ್ನುವುದನ್ನು ದಾರಿ ಸಾಗುವುದೆಂತೋ ನೋಡಬೇಕು ಅಂತನ್ನುವಲ್ಲಿ ಆಶಾ ಭಾವನೆಯೂ ಇದೆ, ನೋಡಬೇಕು ಏನಾಗುತ್ತೋ ಅಂತನ್ನೋ ಥರ. ಹೀಗೆ ಇಷ್ಟು ವಿವರವನ್ನು ಕೊಡ್ತಾ ಇದ್ದೀನಿ ನಾನು, ಮಧ್ಯ ಮಧ್ಯೆ ವಿಮರ್ಶೆಯನ್ನು ಮಾಡ್ತಾ ಇದ್ದೀನಿ.
ವಿಮರ್ಶೆ ಮಾಡಬೇಕಿದೆ. ಎರಡರಷ್ಟು ಸಮಯವನ್ನು ಇಟ್ಕೊಳ್ಳೋದ್ರಿಂದ ಬಹಳ ದೀರ್ಘವಾದ ಪದ್ಯ ಮತ್ತು ಐ ಎ ಎಸ್ ವಿದ್ಯಾರ್ಥಿಗಳಿಗೆ ಇಷ್ಟೊಂದು ಬರೆಯೋದಕ್ಕೆ ಅವಕಾಶ ಇರೋದಿಲ್ಲಾಗಿ ಬಹಳ ಮುಖ್ಯವಾದ ಸಾಲುಗಳನ್ನು ನಾನು ಹೇಳಿದ್ನಲ್ಲ ಅದನ್ನು ಬಿಡದಲ್ಲೇ ಭೂಮಿಯನ್ನು ಹೇಗೆ ಚಿತ್ರಿಸಿದ್ದಾರೆ ಎನ್ನುವ ಆಶಯವನ್ನು ನಾನು ಹೇಳಿದ್ದೀನಿ. ಅದಷ್ಟನ್ನು ಬರೆದ್ರೆ ಸಾಕು. ನಮಸ್ಕಾರ.